ಇರುವುದರಿಂದ ಮೊದಲಿದ್ದ ನಿಯಮವು ನಿರ್ಬಲವಾಗಿಯೂ ನಿಷ್ಪ್ರಯೋಜಕವಾಗಿಯೂ ಇದ್ದು ರದ್ದಾಗಿ ಹೋಯಿತು. ಅದಕ್ಕೆ ಬದಲಾಗಿ ಉತ್ತಮವಾಗಿರುವ ಒಂದು ನಿರೀಕ್ಷಾಧಾರವು ಪ್ರಾಬಲ್ಯಕ್ಕೆ ಬಂತು. ಈ ನಿರೀಕ್ಷಾಧಾರವು ನಮ್ಮನ್ನು ದೇವರ ಸನ್ನಿಧಿಗೆ ಸೇರಿಸುವಂಥದ್ದು. ಅಲ್ಲಿವರೆಗೆ. ಅಲ್ಲಿವರೆಗಾಗಿದೆಯಾ? ಓಕೆ, ಸರಿ. ನನ್ನ ಸ್ಕ್ರೀನ್ ಕಾಣಿಸ್ತಾ ಇದೆ ನಿಮಗೆ? ಇಲ್ಲ ಫೋಟೋ ನಿಮ್ದು ಸ್ಕ್ರೀನ್ ಕಾಣಿಸ್ತಾ ಇದೆಯಲ್ಲ ನಿಮ್ದು? ಕಾಣ್ತಾ ನಿಮ್ದು? ಇದೆ ಸರ್, ನಿಮ್ ಫೋಟೋ ಕಾಣ್ತಾ ಓಕೆ, ಇದೆ. ನನ್ನ ಫೋಟೋ ಇಲ್ಲ, ನನ್ನ ಇದು ಪವರ್ ಪಾಯಿಂಟ್ ಕಾಣಿಸ್ತಾ ಇದೆಯಾ? ಇಲ್ಲ ಬಂದಿಲ್ಲ ಪವರ್ ರೀ. ಪಾಯಿಂಟ್ ಇಲ್ಲ ಬ್ರದರ್, ಕಾಣಿಸ್ತಾ ಇಲ್ಲ. ಅಂತಲ್ಲ, ಸರಿ. ಕೇಳಿಸ್ತಾ ಇಲ್ಲ. ಹಲೋ ಸಿಸ್ಟರ್ ಮಾತಾಡ್ಸಿರುವ ಕೆಲಸಕ್ಕೆ ಕೇಳಿಸ್ತಾನೇ ಇಲ್ಲ. ಏನು ಮಾತಾಡೇ ಇಲ್ವಲ್ಲ, ಹೆಂಗ್ ಕೇಳಿಸುತ್ತೆ? ನನ್ನ ಸ್ಕ್ರೀನ್ ಕಾಣಿಸ್ತಾ ಇದೆಯಾ? ನನ್ನ ಸ್ಕ್ರೀನ್ ಕಾಣಿಸ್ತಾ ಇದೆಯಾ? ಮಾತಾಡ್ತಿದ್ದೀನಲ್ಲ. ನನ್ನ ಸ್ಕ್ರೀನ್ ಕಾಣಿಸ್ತಾ ಇದೆಯಾ ಬ್ರದರ್? ನಿಮ್ ಫೋಟೋ ಕಾಣಿಸ್ತಾ ಇದೆ ಬ್ರದರ್. ಅಲ್ಲ, ನನ್ನ ಸ್ಕ್ರೀನ್ ಪವರ್ ಪಾಯಿಂಟ್ ಕಾಣಿಸ್ತಾ ಕಾಣಿಸ್ತಾ ಇಲ್ವಾ? ಇಲ್ಲ ಇಲ್ಲ ಇಲ್ಲ, ಪವರ್ ಪಾಯಿಂಟ್ ಕಾಣಿಸ್ತಾ ಇಲ್ಲ. ಕಾಣಿಸ್ತಾ ಇಲ್ಲ ಪವರ್ ಪಾಯಿಂಟ್? ಈಗ ಕಾಣಿಸ್ತಾ ಇದೆ ಬ್ರದರ್, ಇವಾಗ ಈಗ ಬಂತ? ಕಾಣಿಸ್ತಾ ಇದೆ. ಎಸ್ ಬ್ರದರ್. ಓಕೆ, ಥ್ಯಾಂಕ್ ಯು. ಓಕೆ, ಕ್ರಿಸ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಯರೇ, ಹೀಗಾಗಿ ನಾವು ನೋಡಕ್ಕೆ ಹೋಗ್ತಿರುವಂತಹ ಒಂದು ಇಬ್ರಿಯ ಪುಸ್ತಕದ ಭಾಗ 33 ಭಾಗ ನೋಡ್ತಾ ಇದ್ವಿ. ಸೊ ಕೊನೆಯ ಒಂದು ಟಾಪಿಕ್ ನಾವು ಯಾವ್ದು ನೋಡಿದೀವಿ ಅಂದ್ರೆ, ಅದರ ಇಬ್ರಿಯದವರಿಗೆ 7ನೇ ಅಧ್ಯಾಯ 19ನೇ ವಾಕ್ಯವನ್ನ ನೋಡಿದ್ವಿ. ವಾಕ್ಯವನ್ನು ಓದೋಣ. ಇಬ್ರಿಯದವರಿಗೆ 7ನೇ ಅಧ್ಯಾಯ 19ನೇ ವಾಕ್ಯ. ಮೊದಲಿದ್ದ ನಿಯಮವು ನಿರ್ಬಲವಾಗಿಯೂ ನಿಷ್ಪ್ರಯೋಜಕವಾಗಿಯೂ ಇದ್ದ, ಇದು ರದ್ದಾಗಿಯೇ ಹೋಯಿತು. ಅದಕ್ಕೆ ಬದಲಾಗಿ ಉತ್ತಮವಾಗಿಯೂ ಇರುವ ಒಂದು ನಿರೀಕ್ಷಾಧಾರವು ಪ್ರಬಲಕ್ಕೆ ಬಂತು. ಈ ನಿರೀಕ್ಷಾಧಾರವು ನಮ್ಮನ್ನು ದೇವರ ಸನ್ನಿಧಿಗೆ ಸೇರಿಸುವಂಥದ್ದು. ಓಕೆ, ಸರಿ. ನೋಡಿ, ಮುಖ್ಯವಾಗಿ ಇಲ್ಲಿ ಮಾತಾಡುವಂತ ವಿಷಯ, ಓಕೆ, ನಿಮ್ಗೆ ಸಬ್ಜೆಕ್ಟ್ ಕೇಳಿಸ್ತಾ ಇದ್ದಾಗ ಅದು ನಿಮ್ಗೆ ಒಂದ್ ರೀತಿಯಲ್ಲಿ ಬೋರ್ ಆಗಬಾರ್ದು. ಯಾಕಂದ್ರೆ ಇಬ್ರಿಯದವರೇ ಅಂತ ಪುಸ್ತಕ ಬಂದಾಗ ನಮ್ಗೆ ಏನ್ ಅನ್ಸುತ್ತೆ ಅಂದ್ರೆ, ಈ ಯಾಜಕತ್ವ ಸೇವೆಗಳ ಬಗ್ಗೆ ಜಾಸ್ತಿ ಇವಾಗ ಮಾತಾಡ್ಕೊಂಡು ಹೋಗ್ತಾ ಇದಾರೆ 7ನೇ ಅಧ್ಯಾಯದಲ್ಲಿ. ಅದು ಮೆಲ್ಕಿಜೆದೇಕನ ಯಾಜಕತ್ವ ಇರ್ಬೇಕು ಇರಬಹುದು, ಮತ್ತೆ ಆರೋನಿನ ಯಾಜಕತ್ವ ಇರ್ಬಹುದು, ಅದನ್ನೆಲ್ಲ ಕೂಡ ನಾವು ತುಂಬಾ ಅರ್ಥ ಮಾಡ್ಕೊಬೇಕು. ಯಾಕಂದ್ರೆ ಅದನ್ನ ಎಷ್ಟು ಮಟ್ಟಿಗೆ ಅರ್ಥ ಮಾಡ್ಕೊಳ್ತೀವೋ, ಕರ್ತನಾದ ಯೇಸುಕ್ರಿಸ್ತನ ಒಂದು ಯಾಜಕ ಸೇವೆ ಎಷ್ಟು ನೀತಿಯಾಗಿದೆ ಅಂತ ಅರ್ಥ ಮಾಡ್ಕೊಳಕ್ ಆಗುತ್ತೆ. ಅದು ಯಾವಾಗ ನಮ್ಗೆ ಅವಶ್ಯಕತೆ ಅನ್ಸುತ್ತೆ ಅಂತ ಹೇಳಿದಾಗ, ನೋಡಿಗ ಏನೋ ಒಂದು ಕ್ಲಾಸ್ ಕೇಳ್ತೀವಿ, ಓಕೆ, ಸೊ ಬ್ರದರ್ ನನಗೆ ಸ್ವಲ್ಪ ಮಟ್ಟಿಗೆ ಅರ್ಥವಾದ್ರೆ ಸಾಕು, ಏನ್ ಡೀಪ್ ಆಗಿ ಅದ್ರ ಬಗ್ಗೆ ಏನ್ ಮಾಹಿತಿ ನಮ್ಗೆ ಬೇಕಾಗಿಲ್ಲ ಬ್ರದರ್, ಬ್ರದರ್ ಅದೇನೋ ಅಷ್ಟೊಂದು ಡೀಪ್ ಆಗಿ ನನ್ಗೆ ಅರ್ಥ ಮಾಡ್ಕೊಳಕ್ ಆಗ್ತಿಲ್ಲ ಅಂತ ಕೆಲವರ ಭಾವನೆಯಲ್ಲಿ ಇರ್ಬೋದು. ಅಷ್ಟು ಮಟ್ಟಿಗೆ ನನಗೆ ಕನೆಕ್ಟ್ ಆಗಕ್ ಆಗ್ತಿಲ್ಲ ಅಂತ. ದೇವ್ರ ಮಕ್ಳು, ಇದನ್ನ ದೇವ್ರು ಬರ್ದಿಟ್ಟಿದ ಉದ್ದೇಶ ಏನಪ್ಪ ಅಂದ್ರೆ, ಇದನ್ನ ದೇವ್ರ ಮಕ್ಳು ಅರ್ಥ ಮಾಡ್ಕೊಳ್ಳಿ ಅಂತಾನೆ ಬರ್ದಿತ್ತು. ಅದ್ರಲ್ಲಿ ನಿಮ್ಗೆ ಏನೋ ಅರ್ಥವಾಗಿಲ್ಲ ಅಂದ್ರೆ, ದೇವ್ರ ಪ್ರಾರ್ಥನೆ ಮೂಲಕ ಪ್ರೇಯರಲ್ಲಿ ಕೇಳಿ. ಖಂಡಿತವಾಗ್ಲೂ ದೇವ್ರ ಏನ್ ಮಾಡ್ತಾರೆ, ಅವನ ಜ್ಞಾನವನ್ನ ನಿಮ್ಗೆ ತೋರ್ಪಡಿಸ್ತಾರೆ. ಈಗ ನಾನೇನ್ ಮಾತಾಡ್ತಾ ಇದ್ದೀನಿ ಇಬ್ರಿಯ ಪುಸ್ತಕ ಒಂದು ವಿಷಯ, ಅದು ಸ್ವಲ್ಪನೆ ಕಡಿಮೆ, ಇನ್ನೂ ತುಂಬಾ ಆಳವಾದ ವಿಷಯಗಳನ್ನ ಸಹೋದರ ಮಾತಾಡಿದ್ರೆ ಅದು ಮಾತಾಡಕ್ ಆಗ್ತಿಲ್ಲ ನನ್ಗೆ. ಯಾಕೆ ಮಾತಾಡಕ್ ಆಗ್ತಿಲ್ಲ ಹೇಳಿ? ಯಾಕಂದ್ರೆ ನನಗೆ ಅರ್ಥ ಆಗ್ತಿಲ್ಲ ಆ ವಿಷಯವನ್ನ. ನಾನೇ ಅರ್ಥ ಮಾಡ್ಕೊಳಕ್ಕೆ ಕಷ್ಟವಾಗಿರ್ಬೇಕಾದ್ರೆ ನಿಮ್ಗೆನ ನಾನು ಅಷ್ಟ ಅರ್ಥ ಮಾಡಕ್ಕೆ ಪ್ರಯತ್ನ ಪಟ್ರೆ ಇನ್ನೂ ಕಷ್ಟವಾಗುತ್ತೆ. ಹಾಗಿಂದ ಪಕ್ಷಕ್ಕೆ ಇಬ್ರಿಯ ಪುಸ್ತಕ ಅನ್ನೋದು ನಮ್ಗೆ ಅಷ್ಟು ಪ್ರಯೋಜನವಿಲ್ಲದೆ ಇರುವಂತ ಪುಸ್ತಕ ಅಂತ ಖಂಡಿತ ಹೇಳಕ್ಕಾಗಲ್ಲ. ತುಂಬಾ ಪ್ರಯೋಜನ ಇರುವಂತ ಒಂದು ಟಾಪಿಕ್ ಇಲ್ಲಿ ನೋಡಿ. ಏನಪ್ಪ ಹೇಳ್ತೀನಿ ಅಂದ್ರೆ, ಧರ್ಮಶಾಸ್ತ್ರವು ಯಾವುದನ್ನು ಸಿದ್ಧಿಗೆ ತರದೇ ಇರೋದ್ರಿಂದ ಮೊದಲಿದ್ದ ನಿಯಮವು ನಿರ್ಬಲವಾಗಿ ನಿಷ್ಪ್ರಯೋಜಕವಾಗಿಯೂ ಇದ್ದು ರದ್ದಾಗಿ ಹೋಯಿತು ಅಂತ ಹೇಳ್ತಾರೆ. ಧರ್ಮಶಾಸ್ತ್ರ ಯಾವುದನ್ನು ಸಿದ್ಧಿಗೆ ತರದೇ ಇರೋದ್ರಿಂದ ಅಂದ್ರೆ ಏನಪ್ಪ ಅರ್ಥ? ನಮ್ಗೆ ಗೊತ್ತಿದೆ, ನಾವು ಬರಕ್ಕಿಂತ ಮೊದಲು ಅಂದ್ರೆ ನಾವು ಕ್ರಿಸ್ತನನ್ನ ಅಂದ್ರೆ ನಾವೀಗ ಹುಟ್ಟಿದೀವಿ, ಅನ್ಯ ಜನಾಂಗದವರಾಗಿದ್ದೀವಿ, ನಾವು ಹುಟ್ಟಿದ್ವಿ ಬೆಳೆದಿದ್ವಿ ಯಾವುದೋ ಧರ್ಮದಲ್ಲಿದ್ವಿ. ಕ್ರಿಸ್ತನ ಬಗ್ಗೆ ನಮ್ಗೆ ಯಾರೋ ಹೇಳ್ಕೊಟ್ರು, ನಾವು ಅರ್ಥ ಮಾಡ್ಕೊಳ್ಳಿ, ಮತ್ತೆ ಇನ್ನೂ ಸತ್ಯ ಇಲ್ಲ ತಿಳ್ಕೊಳಕ್ಕೆ ಸತ್ಯವೇದ ವಾಕ್ಯನ ಓದಿದ್ವಿ, ಆಮೇಲೆ ನಾವು ಇನ್ನೂ ಆಳವಾದ ಸತ್ಯವನ್ನ ತಿಳ್ಕೊಳಕ್ಕೆ ಈ ಒಂದು ಸಮಯದಲ್ಲಿ ಈ ಒಂದು ಸ್ಥಳದಲ್ಲಿ ನಾವು ಬಂದಿದ್ದೀವಿ. ದೇವರು ನಮಗೆ ಈ ರೀತಿಯ ಸತ್ಯವನ್ನ ಕೊಡ್ತಾ ಇದ್ದಾರೆ ಅಲ್ವಾ? ಇನ್ನು ಕೊನೆಯ ಕಾಲದ ಸಭೆ ಸತ್ಯವನ್ನ ನಮಗೆ ತಿಳಿಪಡಿಸ್ತಾ ಇದೆ. ಬಟ್ ಇಸ್ರೇಲ್ ಜನ ತಗೊಂಡಾಗ ನಿಜವಾದ ಸತ್ಯ ಏನಪ್ಪಾ ಹೇಳ್ತಾ ಇದೆ ಅಂದಾಗ, ಈ ಧರ್ಮಶಾಸ್ತ್ರ ಮತ್ತು ಇಸ್ರೇಲ್ ಜನರಿಗೆ ಕೊಡಲ್ಪಟ್ಟು, ಇಸ್ರೇಲ್ ಜನರಿಗೆ ಕೊಟ್ಟು ದೇವರು
ಅವರನ್ನ ತಮ್ಮ ಸ್ವಕೀಯ ಜನರಾಗಿರೋದಕ್ಕೆ ಕರೆದಿತ್ತು. ಅವರನ್ನ ತಾವು ಮಾಡಿದಂತ ಒಂದು ಯೋಜನೆ ಇದೆಯಲ್ಲ, ಆ ಯೋಜನೆಗೆ ಆ ಜನರೇ ಮೂಲವಾಗಿರ್ಬೇಕು. ಅವ್ರ ಮೂಲಕನೇ ಎಲ್ಲಾ ಜನರನ್ನು ಆಶೀರ್ವಾದ ಮಾಡ್ಬೇಕು, ಮತ್ತೆ ಎಲ್ಲ ಜನರಿಗೂ ಅವರ ಮೂಲಕವೇ ದೇವ್ರು ಕೊಡುವಂತ ಪ್ರತಿಯೊಂದು ಆಶೀರ್ವಾದನು ಹೋಗ್ಬೇಕಂತ ಒಂದು ದೇವರ ಪ್ಲಾನ್ ಇತ್ತು. ಆ ಪ್ಲಾನ್ ನ ಸರಿಯಾಗಿ ಕಾರ್ಯನಿರ್ವಹಿಸೋದಕ್ಕೆ ದೇವ್ರು ಏನ್ ಮಾಡೋದು, ಧರ್ಮಶಾಸ್ತ್ರವನ್ನ ತಂದಿತ್ತು ಅಲ್ವಾ. ಧರ್ಮಶಾಸ್ತ್ರದಲ್ಲಿ ನೀತಿ ನಿಯಮಗಳಿತ್ತು, ಆಜ್ಞೆ ವಿಧಿವಿಧಾನಗಳಿತ್ತು. ಆ ಆಜ್ಞೆ ವಿಧಿವಿಧಾನಗಳು ಏನಪ್ಪಾ ಹೇಳ್ತಿದ್ರೆ, ಇದನ್ ಮಾಡ್ಬೇಕು ಇದನ್ ಮಾಡಬಾರ್ದು ಅಂತ ಹೇಳ್ತಾ ಇತ್ತು. ಕರೆಕ್ಟ್ ಅಲ್ವಾ? ನೋಡಿ, ಈಗ ನಿಮ್ಗೆ ಬೆಳಿಗ್ಗೆ ಎದ್ದಾಗಿಂದ ಸಾಯಂಕಾಲ ರಾತ್ರಿ ಮಲಗುವವರೆಗೂ ನಿಮ್ಗೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇದ್ರೆ ಹೆಂಗಿರುತ್ತೆ? ಹಾ ನೋಡಿ, ನೀವು ಬೆಳಿಗ್ಗೆ ಎದ್ದೇಳ್ತಾರ, ಬೆಳಿಗ್ಗೆ 5 ಗಂಟೆಗೆ ಎದ್ದೇಳ್ಬೇಕು ಎದ್ದೇಳು ಅಂತ ಹೇಳ್ತಾರೆ ನಿಮ್ಗೆ. ಅವಾಗ ಇನ್ನ ಏನಾಗುತ್ತೆ, ಇನ್ನ ಸ್ವಲ್ಪ ನಿದ್ದೆ ಮಾಡೋಣ ನನಗೆ ಕಷ್ಟವಾಗುತ್ತೆ. ಹಾ, ಬೆಳಿಗ್ಗೆ 8 ಗಂಟೆಗೆಲ್ಲ ಡ್ಯೂಟಿಗೆ ಹೋಗ್ಬೇಕು ಇಲ್ಲ ಸ್ಕೂಲ್ಗೆ ಹೋಗ್ಬೇಕು ಅಂತ ಕಳಿಸಿದಾಗ ಅವ್ರಿಗೆ ಅಯ್ಯೋ ಯಾಕ್ತಾನೆ ಅಂದ್ರೆ ಸ್ಕೂಲೇ ಕಷ್ಟ ಅನ್ಸೋದು, ಅನ್ಸೋರಿಗೆ ಯಾಕ್ತಾನೆ ಸ್ಕೂಲ್ ಬಂತು, ನಾಳೆಯಿಂದ ಮಕ್ಳಿಗೆಲ್ಲ ಸ್ಕೂಲ್ ಶುರುವಾಗಿದ್ರು ಇಲ್ಲ, ಕಷ್ಟವಾಗುತ್ತೆ ಅಲ್ವಾ. ಇಲ್ಲ ಕೆಲಸ ಕಾರ್ಯ ಬರೆದಾಗ ನಮ್ಗೆ ಇಷ್ಟವಾಗದಿರೋ ಕೆಲಸ ಕೊಟ್ಟ ಕಷ್ಟವಾಗುತ್ತೆ. ಇಲ್ಲ ಅಲ್ಲಿ ಹೋದಾಗ ಕೆಲಸದಲ್ಲಿ ಇಲ್ಲ ಸ್ಕೂಲಲ್ಲಿ ಇದೇ ತರ ಬಟ್ಟೆ ಹಾಕ್ಬೇಕು, ಇದೇ ತರ ಬ್ಯಾಗ್ ತಗೊಂಡ್ಬರ್ಬೇಕು, ಇದೇ ತರ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಫಾಲೋ ಮಾಡ್ಬೇಕು, ಇಲ್ಲಿಗೆ ಬರ್ಬೇಕು, ಇದೇ ಟೈಮಲ್ಲಿ ನಿಂತ್ಕೊಬೇಕು, ಈ ಕೆಲಸವನ್ನು ಹೀಗೆ ಮಾಡ್ಬೇಕು ಅಂತ ಎಲ್ಲಾನು ರೂಲ್ಸ್ ಎಲ್ಲ ಇದ್ದಾಗ ಅದು ತಪ್ಪಲ್ಲ, ಅದು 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 ನಮ್ ಪ್ರಯೋಜನನೇ. ಆದ್ರೆ ಯಾವಾಗ ಅದು ನಮ್ಗೆ ಇಷ್ಟವಾಗದೆ ಇದ್ದಾಗ, ಇದನ್ ಮಾಡ್ಬೇಕಾ ಇದನ್ ಮಾಡ್ಬೇಕಾ ಇದನ್ ಮಾಡ್ಲೇಬೇಕಾ ಅಯ್ಯೋ ಅನ್ನುವಂತ ವಿಷಯ ಬಂದಾಗ ಏನಾಗುತ್ತೆ ಅಂದ್ರೆ ತುಂಬಾ ಕಷ್ಟವಾಗುತ್ತೆ. ಯಾಕೆ ವಿಷಯ ಹೇಳ್ತಾ ಇದ್ರು ಅಂದ್ರೆ, ಅದನ್ನ ಇಂಪ್ಲಿಮೆಂಟ್ಸ್ ಮಾಡಕ್ ಆಗಲ್ಲ ಅಂತ ಹೇಳಿ, ಅದನ್ನ ನಮ್ಮ ಜೀವನದಲ್ಲಿ ಅಳವಡನೆ ಮಾಡ್ಕೊಳ್ಳಕ್ಕೆ ಕಷ್ಟವಾಗುತ್ತೆ. ಅದನ್ನ ಏನೋ ಪ್ರಯತ್ನ ಪಡ್ಬಹುದು ಅಷ್ಟೇ, ಆದ್ರೆ ಒಂದಿನ ಅದು ರೂಲ್ಸ್ ಇಲ್ಲಪ್ಪ ಇನ್ಮೇಲೆ ಯಾವ್ತರ ರೂಲ್ಸ್ ರೆಗ್ಯುಲೇಷನ್ ಇಲ್ಲ ಅಂದಾಗ ನಮ್ಗೆ ಇನ್ನ ಖುಷಿ ಆಗ್ಬಿಡುತ್ತಪ್ಪ, ಇನ್ ಮೇಲೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇಲ್ಲ ಆರಾಮಾಗಿರ್ಬಹುದು ಅನ್ಸುತ್ತೆ ಮನ್ಸು, ಆ ರೀತಿ ಮನ್ಸಾಗಿರ್ಬೋದು. ಅದೇನಾಗುತ್ತೆ ಅಂದ್ರೆ ಒಂದು ದಾಸತ್ವಕ್ಕೆ ಒಳಗಾಗುತ್ತೆ, ಬಂಧನಕ್ಕೆ ಒಳಗಾಗುತ್ತೆ. ನಾನು ಯಾಕೆ ವಿಷಯ ಮಾತಾಡ್ತಿದ್ರಂತೆ, ಧರ್ಮಶಾಸ್ತ್ರ ಯಾಕೆ ಸಿದ್ಧಿಗೆ ತರಕ್ಕಾಗದೆ ಹೋಯ್ತು ಅಂದಾಗ, ಧರ್ಮಶಾಸ್ತ್ರದ ಎಲ್ಲ ವಿಷಯಗಳು ಅದು ಕಟ್ಟುನಿಟ್ಟಾದ ಆಜ್ಞೆಗಳ ಮೇಲೆ ಒಳಗೊಂಡಿತ್ತು, ಅದನ್ನ ಪಾಲನೆ ಮಾಡಲೇಬೇಕು ಅಂತ ನಿಯಮದ ಮೇಲೆ ಒಳಗೊಂಡಿತ್ತು. ಅದನ್ನ ಪಾಲನೆ ಮಾಡದೇ ಇದ್ರೆ ಎಕ್ಸ್ಕ್ಯೂಸ್ ಅಲ್ಲ, ನಾವು ಲೇಟ್ ಆಗೋದ್ರೆ ಕೆಲ್ಸಕ್ಕೆ ಲೇಟ್ ಆಗೋದ್ರೆ ಏನ್ ಮಾಡ್ತಾರೆ, ಒಂದಿನ 2 ದಿನ ನೋಡ್ತಿಲ್ಲ, 1 ವಾರ ನೋಡ್ತಾರೆ, 1 ತಿಂಗಳು ನೋಡ್ತಾರೆ, ಹಂಗೆ ನೋಡ್ತಿದ್ರೆ ಮುಂದಿನ ತಿಂಗಳು ಕೆಲಸ ತೆಗಿತಾರೆ. ಕೆಲಸದಿಂದ ತೆಗೆದ್ರೆ ನನ್ಗೇನಂತೆ, ಕೆಲಸ ಇದ್ದವನಿಗೆ ಒಂದ್ ಕೆಲಸ, ಕೆಲಸ ಇಲ್ದವನಿಗೆ 1,000 ಕೆಲಸದಿಂದ ಬೇರೆ ಕೆಲಸ ಹೋಗ್ತೀವಿ. ಆದ್ರೆ ಇಸ್ರೇಲ್ ಜನ ತಗೊಳ್ಳಿ, ದೇವರು ಅವ್ರನ್ನ ಕುಲದಿಂದನೇ ತೆಗ್ದಾಕ್ತಾರೆ, ಇಲ್ಲ ಅವ್ರನ್ನ ಸಾಯಿಸ್ಬಿಡ್ತಾರೆ, ಆದ್ಮೇಲೆ ಫಾಲೋ ಮಾಡಿದಾಗ ಮರಣದಂಡನೆ ಬರುತ್ತೆ ಅಂದಾಗ ಹೆಂಗಿರುತ್ತೆ, ಕಷ್ಟ ಇರುತ್ತೆ. ಬಟ್ ಏನ್ ಮಾಡ್ಬೇಕು, ಬೇರೆ ದಾರಿಯಿಂದ ಅದನ್ನ ಫಾಲೋ ಮಾಡ್ಬೇಕು, ಬೇರೆ ದಾರಿಯಿಂದ ಕಷ್ಟಪಟ್ಟು, ಬೇರೆ ದಾರಿ ಇಲ್ಲ, ಏನೋ ಫಾಲೋ ಮಾಡಿದ್ರೆ ನನ್ನ ಲೈಫ್ ಹೋಗುತ್ತೆ, ನನ್ನ ಶಿಕ್ಷೆ ಬರುತ್ತೆ, ಭಯದಲ್ಲಿ ಅದನ್ನ ಫಾಲೋ ಮಾಡ್ಬೇಕು. ಆ ಭಯದಲ್ಲಿ ಫಾಲೋ ಮಾಡಿದ್ರು ಅದು ನಿಜವಾಗ್ಲೂ ಅವರ ಹೃದಯದಲ್ಲಿ ಅದು ಪ್ರಕಟವಾಗುತ್ತಾ ಅಂದಾಗ ಖಂಡಿತ ಆಗಲ್ಲ. ಅದಕ್ಕೆ ಧರ್ಮಶಾಸ್ತ್ರ ಏನ್ ಮಾಡಕ್ಕಾಗಲಿಲ್ಲ ಅಂದ್ರೆ, ಯಾವುದನ್ನು ಸಿದ್ಧಿಗೆ ತರಕ್ಕೆ ಆಗ್ಲಿಲ್ಲ ಅಂದ್ರೆ, ಸಿದ್ಧಿಗೆ ಅಂದಾಗ ಮನುಷ್ಯರನ್ನ ದೇವರ ಸನ್ನಿಧಿಗೆ, ದೇವರು ಇಟ್ಟುವಂತ ಯೋಜನೆ ಹತ್ರಕ್ಕೆ, ಅದನ್ನು ವಿಧೇಯರಾಗೋದಿಕ್ಕೆ ತರಕ್ಕಾಗ್ಲಿಲ್ಲ. ಧರ್ಮಶಾಸ್ತ್ರ ನೀತಿ ನಿಯಮಗಳೇ ಹೇಗೆ, ಧರ್ಮಶಾಸ್ತ್ರ ಅಂತ ತಗೊಳ್ಬೇಡಿ, ನಮ್ಮಲ್ಲೇ ತಗೊಳ್ಳಿ, ನಮ್ಮ ಫ್ಯಾಮಿಲಿ ಅಂತ ತಗೊಳ್ಳಿ, ಹಾ ನಮ್ಮ ಸ್ಕೂಲ್ ತಗೊಳ್ಳಿ, ನಮ್ಮ ಕೆಲಸ ಅಂತ ತಗೊಳ್ಳಿ, ಎಲ್ಲೇ ಆಗ್ಲಿ ಕೆಲವೊಂದು ಆಜ್ಞೆ ವಿಧಿವಿಧಾನಗಳನ್ನ ಕಟ್ಟುನಿಟ್ಟಾಗಿ ಫಾಲೋ ಮಾಡ್ಬೇಕಂತ ಆಗ್ದಾಗ, ಅದು ನಮ್ಗೆ ಹಿಡಿಸದೇ ಇದ್ದಾಗ ಅದನ್ನ ಫಾಲೋ ಮಾಡೋದು ತುಂಬಾ ಕಷ್ಟವಾಗುತ್ತೆ, ಮನಸ್ಸಿಗೆ ಇಷ್ಟ ಇಲ್ಲ. ಆದ್ರೆ ನಮ್ಗೆ ಒಳ್ಳೇದೆ, ಈ ಹೆಲ್ಮೆಟ್ ಹಾಕು ಅನ್ನೋದು ಒಳ್ಳೇದೆ, ಯಾಕಂದ್ರೆ ನಮ್ಮ ತಲೆನ ಕಾಪಾಡುತ್ತೆ ಆಕ್ಸಿಡೆಂಟ್ ಆಗಿದ್ರೆ. ಬಟ್ ಹೆಲ್ಮೆಟ್ ಹಾಕೋದು ನನಗೆ ಇಷ್ಟನೇ ಆಗಲ್ಲ, ಫ್ರೀ ಆಗಿರ್ಬೇಕು ಅನ್ಸಿದವ್ರಿಗೆ ಅದು ಏನೇ ಆದ್ರೂ ಪ್ರಾಣ ಹೋದ್ರೂ ಅದು ಕಷ್ಟವಾಗುತ್ತೆ, ಅಯ್ಯೋ ಯಾಕೆ ಹಾಕ್ಬೇಕು ಅಂತ. ಹಾಗೆ ದೇವರು ಇದನ್ನ ಯಾವ ದೃಷ್ಟಿಯಿಂದ ನೋಡ್ತಾ ಇದ್ರೆ ಅಂದ್ರೆ, ಒಂದು ವ್ಯಕ್ತಿನ ಸಿದ್ಧಿಗೆ ತರ್ಬೇಕಂದ್ರೆ ನೀತಿ ನಿಯಮಗಳನ್ನ ಆತನ ಫಾಲೋ ಮಾಡಿ, ಆತನ ಒಳ್ಳೆಯವನಾಗಿ, ದೇವರಿಗೆ ಮೆಚ್ಚುಗೆನಾಗಿ, ದೇವರ ಒಂದು ಗುಣಗಳನ್ನ ಬೆಳೆಸ್ಕೊಳ್ಳೋದಕ್ಕೆ ಪ್ರಯೋಜನವಾಗಿರ್ಬೇಕು ಅನ್ನುವಂತ ಉದ್ದೇಶ ದೇವರಿಗೆ. ಆದ್ರೆ ಆ ಉದ್ದೇಶವನ್ನ ಧರ್ಮಶಾಸ್ತ್ರ ಮಾಡ್ತಾ ಅಂತ ನೋಡಿದ್ರೆ, ಧರ್ಮಶಾಸ್ತ್ರದಿಂದ ಮಾಡಕ್ಕಾಗ್ಲಿಲ್ಲ. ಅದಕ್ಕೆ ಏನಪ್ಪಾ ಇದಂದ್ರೆ, 2 ಪದನ ಪರಿಸ್ಥಿತಿ, ಮೊದಲಿದ್ದ ನಿಯಮವು ನಿರ್ಬಲವು ನಿಷ್ಪ್ರಯೋಜಕವು. ಆ ವಿಷಯನ ಅರ್ಥ, ನಿರ್ಬಲ ಅಂದ್ರೆ ಏನು, ನಿರ್ಬಲ ಅಂದಾಗ ಒಂದು ಕೆಲಸವನ್ನು ಮಾಡೋದಕ್ಕೆ ನಮಗೆ ಬೇಕಾದಂತ ಸಾಮರ್ಥ್ಯ, ಅಂದ್ರೆ ದೇವರಂತೆ ಗುಣಗಳನ್ನ ಬೆಳೆಸ್ಕೊಳ್ಬೇಕೆ, ದೇವರಂತೆ ಒಳ್ಳೆಯವನಾಗಿರೋದಕ್ಕೆ ನನಗೆ ಶಕ್ತಿಯೇ ಇಲ್ಲ, ನನ್ನ ಬಲ ಸಾಕಾಗ್ತದೆ, ನನ್ನ ಬಲ ತುಂಬಾ ಕಡಿಮೆ ಇದೆ, ಆ ಒಂದು ಗುಣಗಳನ್ನ ಬೆಳೆಸ್ಕೊಳಕ್ ನನ್ನ ಕೈಲ, ನಿರ್ಬಲ ಅವಸ್ಥೆ ಅಲ್ವಾ. ಈಗ ಒಂದು ವ್ಯಕ್ತಿ ಒಂದು ಹಳ್ಳದಲ್ಲಿ ಬಿದ್ದಿದ್ದಾನೆ, ಒಂದು ಹಳ್ಳದಲ್ಲಿ ಗುಡ್ಡದಲ್ಲಿ ಬಿದ್ದಿದ್ದಾನೆ, ಅವನ್ನ ನೀವು ತಗ್ಗಿಕ್ಕೆ ಏನ್ ಮಾಡ್ತೀರ ಅಂದ್ರೆ, ನೀವಂತೂ ಹಳ್ಳದಲ್ಲಿ ಇದ್ ಮಾಡಕ್ಕಾಗ, ಒಂದು ಹಗ್ಗವನ್ನ ಕೊಡ್ತೀರ, ಹಗ್ಗವನ್ನು ಕೊಟ್ಟು ಅಲ್ಲಿಂದ ಕಾಪಾಡಕ್ಕೆ ಪ್ರಯತ್ನ ಮಾಡ್ತೀರಿ, ಬಟ್ ಆ ಹಗ್ಗವನ್ನು ಇಟ್ಕೊಳಕ್ಕೆ ಶಕ್ತಿ ಆ ವ್ಯಕ್ತಿಗೆ ಇಲ್ಲ ಅಂದ್ರೆ ಏನ್ ಮಾಡ್ತೀರ, ಬೇರೆ ಪ್ಲಾನ್ ಏನೋ ಮಾಡ್ಬೇಕು.
ದೇವರು ಹಾಗೆ ಏನ್ ಮಾಡ್ತಾರೆ, ಒಂದು ಧರ್ಮಶಾಸ್ತ್ರ ಕೊಡ್ತಾರೆ, ಇದನ್ನ ಇಟ್ಕೊಂಡು ಇದನ್ನ ಫಾಲೋ ಮಾಡ್ಬಾ, ಇದನ್ನ ಇಟ್ಕೊಂಡ ಮೇಲೆ ಬಂದ್ಬಿಡು, ಇದನ್ನ ಫಾಲೋ ಮಾಡ್ಕೊಂಡೆ ಬಾ ನೀತಿವಂತನಾಗ್ತೀಯ ಅಂತ. ಅದನ್ನ ಇಟ್ಕೊಳ್ಳಕ್ಕೆ ಆತನ ಶಕ್ತಿ ಇಲ್ಲ ಅಂದ್ರೆ ಏನ್ ಮಾಡೋದು? ಮತ್ತೆ ನೋಡಿ, ನಿಷ್ಪ್ರಯೋಜಕವಾಗಿದೆ. ಈ ನಿಷ್ಪ್ರಯೋಜಕ ಅಂದ್ರೆ ಏನರ್ಥ? ನಿಷ್ಪ್ರಯೋಜಕ ಅಂದ್ರೆ ಅದರಿಂದ ಯಾವ ಪ್ರಯೋಜನವಿಲ್ಲದೆ ಹೋಯ್ತು ಅಂತ. ಹೌದಾ, ಧರ್ಮಶಾಸ್ತ್ರದಿಂದ ಪ್ರಯೋಜನವಿಲ್ಲದೆ ಹೋಯ್ತಾ? ಧರ್ಮಶಾಸ್ತ್ರವನ್ನ ಫಾಲೋ ಮಾಡಿದಾಗ ಅದು ಖಂಡಿತವಾಗ್ಲೂ ಪ್ರಯೋಜನವಾಗಿತ್ತು, ಆದ್ರೆ ಅದನ್ನ ಫಾಲೋ ಮಾಡಕ್ ಆಗದೆ ಇರೋ ಪರಿಸ್ಥಿತಿಯಲ್ಲಿ ನಿಷ್ಪ್ರಯೋಜಕವಾಗುತ್ತೆ. ಕರೆಕ್ಟ್ ಅಲ್ವಾ? ನೋಡ್ರಿ, ಈಗ ಒಂದು ಕಾಯಿಲೆ ಬಂದಿರುವಂತ ವ್ಯಕ್ತಿಗೆ, ಇಲ್ಲ ಯಾವ್ದಾದ್ರು ಒಂದು ಶರೀರ ಬಲಹೀನದಂತ ವ್ಯಕ್ತಿಗೆ ಒಂದೇನೋ ಟ್ರೀಟ್ಮೆಂಟ್ ಮಾಡ್ತಾರೆ ಅಂತ ಇಟ್ಕೊಳ್ಳಿ. ಟ್ರೀಟ್ಮೆಂಟ್ ಈಗ ನಿಮಗೆ ಕ್ಯಾನ್ಸರ್ ಎಲ್ಲ ನೋಡಿದ್ರೆ ಅದಕ್ಕೆ ಏನ್ ಮಾಡ್ತಾರೆ? ಕೀಮೋಥೆರಪಿ ಅಂತ. ಕೆಲವೊಂದ್ ಟೈಮಲ್ಲಿ ಆ ಕ್ಯಾನ್ಸರ್ ಏನಾಗಿರುತ್ತೆ ಅಂದ್ರೆ ಎಷ್ಟು ಮಟ್ಟಿಗೆ ಇರುತ್ತೆ ಅಂತ ತೀವ್ರತೆ ಇರುತ್ತೆ, ಕೀಮೋಥೆರಪಿ ಏನೇ ಕೊಟ್ಟರು ವರ್ಕ್ ಆಗಲ್ಲ. ಅದರಿಂದ ಆ ಕ್ಯಾನ್ಸರ್ ನ ತೆಗೆದಾಕ ಅಂತ ಮಾಡುವಂತ ಯಾವುದೇ ಟ್ರೀಟ್ಮೆಂಟ್ ಪ್ರಯೋಜನ ಆಗ್ಲಿಲ್ಲ. ಹಾಗೆ ಪಾಪದಲ್ಲಿರುವಂತ ಮನುಷ್ಯನಿಗೆ ಧರ್ಮಶಾಸ್ತ್ರ ಏನಾಗ್ಲಿಲ್ಲ ಅಂದ್ರೆ ಅದನ್ನ ಯೂಸ್ ಮಾಡ್ಕೊಂಡು ಅದನ್ನ ಬೆಳವಣಿಗೆ ಒಂದಕ್ಕೆ ಯಾವುದೇ ಪ್ರಯೋಜನ ಆಗ್ಲಿಲ್ಲ. ಆ ಟ್ರೀಟ್ಮೆಂಟ್ ತೆಗೆದುಕೊಟ್ಟಿರುವಂತ ವಿಷಯ ಏನಾಗ್ಲಿಲ್ಲ, ಪ್ರಯೋಜನವಾಗ್ಲಿಲ್ಲ. ಹಾಗಂತ ದೇವ್ರು ಏನ್ ಮಾಡಿದ್ರು, ಏ ಬೇರೆ ದಾರಿನೇ ಇಲ್ಲ, ಧರ್ಮಶಾಸ್ತ್ರ ಫಾಲೋ ಮಾಡ್ಬೇಕು, ಯಾರು ಫಾಲೋ ಮಾಡ್ತಾರ ಅವ್ರು ಜೀವ ಕೊಡ್ತೀನಿ, ಇಲ್ದೇ ಇದ್ದವ್ರು ಮರಣ ಸತ್ತೋಗ್ರಿ, ಮಿಕ್ಕಿದವ್ರಿಗೆಲ್ಲ ಜೀವ ಕೊಡ್ತೀನಿ ಅಂತ ಏನ್ ಮಾಡಿದ್ರು ದೇವ್ರು? ಯಾವುದು ಧರ್ಮಶಾಸ್ತ್ರ ಸಿದ್ಧಿಗೆ ತರದೇ ಇದ್ರು ಅದನ್ನ ಬಲವಂತವಾಗಿ ಮನುಷ್ಯರ ಮೇಲೆ, ಇಲ್ಲ ಮನುಕುಲದ ಮೇಲೆ, ಮಾನವ ಸಂತಾನದ ಮೇಲೆ ದೇವರು ಹೊರೆಯಾಗಿ ಹಾಕಿದ್ರ? ಇಲ್ಲ. ಒಂದ್ ವೇಳೆ ಈ ರೀತಿಯಾಗಿ ಯೋಚನೆ ಮಾಡಿ ನೋಡಿ, ಯಾವ ರೀತಿ ಅಂದ್ರೆ ಧರ್ಮಶಾಸ್ತ್ರವನ್ನ ದೇವ್ರು ಮಾಡಿದ ಮೊದಲು ಕೊಟ್ಟು ನೋಡ್ತಾರೆ, ನೋಡೋಣ ಇವ್ರ ಕೈಲಿ ತಡೆಯಕ್ಕಾಗುತ್ತಾ. ಆಗಿಲ್ಲ ಅಂದ್ರೆ ಬೇರೆ ಏನೋ ಕೊಡೋಣ ಆಪ್ಷನ್. ಏ ನಾವೆಲ್ಲ ಯೂಸ್ ಮಾಡ್ತೀರ, ಫಸ್ಟ್ ಆಪ್ಷನ್ ಎ ಆಪ್ಷನ್ ಬಿ ಅಂತ ಇರ್ತೀವಿ ನೋಡಿ, ಈ ಕೆಲಸ ಮಾಡೋಣ, ಇದು ವರ್ಕೌಟ್ ಆಗಿಲ್ಲ ಅಂದ್ರೆ ಅದನ್ನ ಮಾಡೋಣ ಅಂತ. ಹಾಗೆ ದೇವ್ರು ಏನ್ ಮಾಡಿದ್ರು, ಧರ್ಮಶಾಸ್ತ್ರನ ಕೊಟ್ಟು ಧರ್ಮಶಾಸ್ತ್ರ ಫಾಲೋ ಮಾಡ್ತಾರಾ ಇಲ್ವಾ ನೋಡೋಣ, ಇಲ್ಲಾಂದ್ರೆ ಏನ್ ಮಾಡೋಣ ಬೇರೆ ಕೊಡೋಣ ಅಂತ ಪ್ಲಾನ್ ಮಾಡಿದ್ರ ಅಂದ್ರೆ ಖಂಡಿತ ಇಲ್ಲ. ಅದೇ ದೇವರಿಗೆ ಚೆನ್ನಾಗಿ ಗೊತ್ತಿತ್ತು, ಧರ್ಮಶಾಸ್ತ್ರ ನಿರ್ಬಲವಾಗಿರುತ್ತೆ, ಧರ್ಮಶಾಸ್ತ್ರ ನಿಷ್ಪ್ರಯೋಜಕವಾಗಿರುತ್ತೆ ಗೊತ್ತು. ಆದ್ರೆ ಯಾಕೆ ಕೊಟ್ರು? ಯಾಕೆ ಕೊಟ್ರು ಅಂದ್ರೆ, ಧರ್ಮಶಾಸ್ತ್ರ ಮನುಷ್ಯನನ್ನ ದೇವರ ಕಡೆಗೆ ತಗೊಂಬರಲ್ಲ, ಕರ್ಕೊಂಬರಲ್ಲ, ಆದ್ರೆ ದೇವರ ಕಡೆಗೆ ಹೋಗದೇ ಇರೋದಕ್ಕೆ ಏನು ಕಾರಣ ಅಂತ ತಿಳಿಸ್ಕೊಡುತ್ತೆ. ಮೊದಲು ಮನುಷ್ಯ ಅದನ್ನ ತಿಳಿಬೇಕು, ಅದನ್ನ ತಿಳಿದೇ ಇದ್ದಾಗ ದೇವರ ಕಡೆಗೆ ಹೋಗುವಂತ ಮಾರ್ಗ ಯಾವ ಮಾರ್ಗನೂ ಅವನು ಕಂಡುಕೊಳ್ಳಕ್ಕೆ ಆಗಲ್ಲ. ಧರ್ಮಶಾಸ್ತ್ರ ಏನ್ ತಿಳಿಸ್ಕೊಡ್ತಂದ್ರೆ, ನನ್ನಲ್ಲಿ ಪಾಪವಿದೆ, ನನ್ನ ದೇಹದಲ್ಲಿ ಪಾಪವಿದೆ, ನನ್ನ ಆಲೋಚನೆಯಲ್ಲಿ ಪಾಪವಿದೆ, ನಾನು ದೇವರಿಗೆ ಪಾಪಿಯ, ನನ್ನ ರಕ್ತದಲ್ಲಿ ಪಾಪವಿದೆ, ನಾನು ಹುಟ್ಟಿದ ದಿನ ಪಾಪಿಯಾಗಿದ್ದೇನೆ ಅನ್ನೋದನ್ನ ತಿಳಿಸ್ಕೊಡುತ್ತೆ. ಯಾಕಂದ್ರೆ ನೋಡಿ, ಈಗ ಸುಳ್ಳು ಹೇಳ್ಬಾರ್ದು ಅಂತ ಒಂದು ಆಜ್ಞೆ ಕೊಟ್ಟಾಗ ಅದನ್ನ ತುಂಬಾ ಈಸಿಯಾಗಿ ಒಂದು ವ್ಯಕ್ತಿ ಫಾಲೋ ಮಾಡೋನಾಗಿದ್ರೆ ಏನರ್ಥ ಅಂದ್ರೆ, ಅದು ಅವನು ನೋಡೋ ಇದೇ ಅಂತ ಅರ್ಥ, ಅವನು ಅವ್ನ ಗುಣಗಳಲ್ಲಿ ಇದೆ ಸುಳ್ಳು ಹೇಳ್ಬಾರ್ದು. ಆದ್ರೆ ಅವ್ನಿಗೆ ಯಾವಾಗ್ಲೂ ಸುಳ್ಳು ಇಲ್ಲವಂತ ವ್ಯಕ್ತಿಗೆ ಈ ಒಂದು ಆಜ್ಞೆ ಕೊಟ್ಟಾಗ ಹೇಗಿರುತ್ತೆ? ಅದನ್ನ ಡೆವಲಪ್ ಮಾಡ್ಬೇಕು, ತುಂಬಾ ಕಷ್ಟವಾಗುತ್ತೆ. ಹಾಗಾಗಿ ಈ ಧರ್ಮಶಾಸ್ತ್ರ ಏನ್ ಹೇಳ್ಸ್ಕೊಡ್ತು, ಸುಳ್ಳು ಹೇಳ್ಬೇಡ, ಕದಿಬೇಡ, ವ್ಯಭಿಚಾರ ಮಾಡ್ಬೇಡ ಅಂತ ಆಜ್ಞೆಗಳೆಲ್ಲ ಬಂದಾಗ ಅದನ್ನ ಫಾಲೋ ಮಾಡಿದ್ರಂತ ವ್ಯಕ್ತಿಗಳಿಗೆ ಏನ್ ತೋರಿಸ್ಕೊಡ್ತು ಅಂತ, ಹೌದು ನಾನು ಈ ವಿಷಯದಲ್ಲಿ ತುಂಬಾ ಬಲಹೀನವಾಗಿದ್ದೀನಿ, ನಾನು ತುಂಬಾ ಪಾಪಿಯಾಗಿದ್ದೀನಿ ಅನ್ನೋಂತ ವಿಷಯನ ಕಂಡುಕೊಂಡೇನೆ ಹೊರತು, ಆ ಒಂದು ವಿಷಯದಿಂದ ಅವನ ಮೇಲೆ ಬರಕ್ಕೆ ಧರ್ಮಶಾಸ್ತ್ರ ಯಾವುದೇ ಸಹಾಯ ವಸ್ತುವನ್ನ ಕೊಡ್ಲಿಲ್ಲ. ಅದಕ್ಕೆ ಏನಂತಿದ್ರೆ, ಧರ್ಮಶಾಸ್ತ್ರವು ಯಾವುದನ್ನ ಸಿದ್ಧಿಗೆ ತರದೇ ಇರುವುದರಿಂದ ಮೊದಲಿದ್ದ ನಿಯಮವು ನಿರ್ಬಲವಾಗಿಯೂ ನಿಷ್ಪ್ರಯೋಜಕವಾಗಿ ಇದು ರದ್ದಾಗಿ ಹೋಯಿತು. ರದ್ದು ಅಂದ್ರೆ, ರದ್ದು ಅಂದ್ರೆ ಏನ್ ಬರುತ್ತೆ ಈ ರದ್ದು ಅಂತ ಮಾಡಿದ್ರು ಕನ್ನಡದ ಪದ? ನಿಂತೋಯ್ತು ಅಂತ ನಾ ಬರದೆ ನಿಂತೋಯ್ತು, ನಿಷೇಧವಾಯ್ತು, ಇಲ್ಲದೆ ಹೋಯ್ತು, ಇನ್ಮೇಲೆ ಅದಕ್ಕೆ ವ್ಯಾಲ್ಯೂ ಇಲ್ಲ. ಇನ್ಮೇಲೆ ಅದ್ ಟೈಮ್ ಏನಾಯ್ತು, ಔಟ್ ಆಫ್ ಡೇಟ್ ಆಯ್ತು ಅಂದ್ರೆ ಮುಗೀತು. ಇತ್ತು ಆದ್ರೆ ಕರೆಕ್ಟ್, ಇತ್ತು ಆದ್ರೆ ಇನ್ಮೇಲೆ ಇಲ್ಲ ಅಲ್ವಾ? ಇನ್ನ ಟಿಕೆಟ್ ನ ತಗೊಂಡೆ, ಇವತ್ತು ನಾನು ಟ್ರೈನ್ ಅಲ್ಲಿ ಹೋಗ್ಬೇಕಂದ್ರೆ ಇವತ್ತು ನಾನು ಟಿಕೆಟ್ ತಗೊಂಡಿದೀನಿ, ನಾನು ತಗೊಂಡ್ಬಿಟ್ಟು 1ನೇ ತಾರೀಕು ಹೋಗ್ಬೇಕಂತ ತಿಳ್ಕೊ, ನಾನು 2ನೇ ತಾರೀಕು ಹೋಗ್ಬೇಕಂತ ತಿಳ್ಕೊಂಡು 1ನೇ ತಾರೀಕು ಬುಕ್ ಮಾಡ್ಕೊಂಡ್ಬಿಟ್ಟು ನಾನೇನ್ ಮಾಡ್ತೀನಿ, ಟಿಕೆಟ್ ಗಮನಿಸಿ 2ನೇ ತಾರೀಕು ಹೋದ್ರೆ ಏನಂತಾರೆ, ಹೌದಪ್ಪ ಈ ಟಿಕೆಟ್ ವ್ಯಾಲಿಡ್ ಇತ್ತು, ನಿನ್ನೆವರೆಗೂ ಇತ್ತು, ಬಟ್ ಇನ್ಮೇಲೆ ಇಲ್ಲ, ಇವತ್ತು ನಿಮಗೆ ಟೈಮ್ ಮುಗಿದೋಗಿದೆ ಅಂದ್ರೆ ರದ್ದಾಯಿತು ಅಂದ್ರೆ ಅದೇ ಅರ್ಥ. ಇತ್ತು ಆದ್ರೆ ಇನ್ಮೇಲೆ ಅದು ಚಲಾವಣೆ ಇರಲ್ಲ, ಅದರಿಂದ ಯಾವ ಪ್ರಯೋಜನವೂ ಇರಲ್ಲ, ಸೊ ಅದಾಗ ರದ್ದಾಗಿ ಹೋಯಿತು. ಅದಕ್ಕೆ ಬದಲಾಗಿ ಉತ್ತಮವಾಗಿರುವ ಒಂದು ನಿರೀಕ್ಷೆ ಆದರೂ ಪ್ರಾಬಲ್ಯಕ್ಕೆ ಬಂತು. ನೋಡ್ರಿ ಎಂತ ಕನ್ನಡದ ಮಾತು, ತುಂಬಾ ತುಂಬಾ ಚೆನ್ನಾಗಿರುತ್ತೆ, ಅರ್ಥ ಮಾಡ್ಕೋಬೇಕು. ಪ್ರಾಬಲ್ಯಕ್ಕೆ ಬಂತು, ಪ್ರಾಬಲ್ಯ ಅಂದ್ರೆ ಪದದ ಅರ್ಥ ಏನಪ್ಪ ಅಂದ್ರೆ ಕ್ರಮೇಣ ದಿನ ದಿನ ಹೆಚ್ಚಾಗಿ ಬೆಳೆಯುವುದು. ಒಂದು ದಿನಕ್ಕೆ ಅದು ದೊಡ್ಡದಾಗಲ್ಲ, ದಿನ ದಿನ ಅದು ದೊಡ್ಡ ಮಟ್ಟಕ್ಕೆ ಬೆಳೀತಾ ಹೋಗುವಂತ ವಿಷಯಕ್ಕೆ ಪ್ರಾಬಲ್ಯ ಅಂತ ಹೇಳ್ತೀವಿ. ಒಂದು ನಿರೀಕ್ಷೆ ಆಧಾರ ಧರ್ಮಶಾಸ್ತ್ರ. ಇಸ್ರೇಲ್ ಜನರಿಗೆಲ್ಲರಿಗೂ ಧರ್ಮಶಾಸ್ತ್ರ ಗೊತ್ತಿದೆ, ಹುಟ್ಟಿದಂತ ಪ್ರತಿಯೊಂದು ಮಗುಗೂ ಧರ್ಮಶಾಸ್ತ್ರ ಗೊತ್ತಿದೆ. ಯಾಕೆ? ನಾನು ಅದೇ ಅವನಿಗೆ ಮೊದಲೇ ಹೇಳಿದ್ದೆ, ನಮ್ಗೆ ನಾವು ನಮ್ಮ ಮಕ್ಕಳಿಗೆ ಏನ್ ಮಾಡ್ತೀವಿ,
ನಾವು ಡಾಕ್ಟರ್ ಇಂಜಿನಿಯರ್ ಓದ್ಸಕ್ಕೆ ಏನ್ ಮಾಡ್ತೀವಿ, ಒಂದನೇ ಕ್ಲಾಸ್ಗೆ ಅವ್ರು ಅಡ್ಮಿಷನ್ ಮಾಡಿದಾಗ ಏನ್ ಮಾಡ್ತೀವಿ, ಅಲ್ಲಿಂದ ಓದ್ಕೊಂಡ್ ಬರ್ತೀವಿ ಮಕ್ಕಳು. ಅಲ್ಲೇನ್ ಸಬ್ಜೆಕ್ಟ್ ಇರುತ್ತೆ, ಗೌರ್ಮೆಂಟ್ ಆದ್ರೆ ಸೆಲೆಕ್ಟ್ ಮಾಡಿ ಸೈನ್ಸ್, ಸೋಷಿಯಲ್, ಮ್ಯಾಥಮೆಟಿಕ್ಸ್, ಕನ್ನಡ, ಈ ತರ ಏನಾಗುತ್ತೆ ಲ್ಯಾಂಗ್ವೇಜಸ್ ಮತ್ತೆ ಸಬ್ಜೆಕ್ಟ್ ಅಂದ್ಬಿಟ್ಟು ಏನ್ ಮಾಡ್ತಾರೆ ಕೊಟ್ಟಿರ್ತಾರೆ ಅವ್ರು, ಅದನ್ನ ಬಿಟ್ಟು ಬೇರೆ ಓದಕ್ಕಾಗಲ್ಲ. ಬಟ್ ಇಸ್ರೇಲ್ ಜನರು ಏನು ಓದ್ಬೇಕು ಅಂದ್ರೆ ಧರ್ಮಶಾಸ್ತ್ರ ಓದ್ಬೇಕು, ಸೈನ್ಸ್ ಯಾವ್ದಂದ್ರೆ ಧರ್ಮಶಾಸ್ತ್ರ, ಸೋಷಿಯಲ್ ಯಾವ್ದು ಧರ್ಮಶಾಸ್ತ್ರ, ಹಿಸ್ಟ್ರಿ ಧರ್ಮಶಾಸ್ತ್ರ ಅಲ್ವಾ. ಈಗ ನೀವು ಮ್ಯಾಥಮೆಟಿಕ್ಸ್ ತಗೊಂಡ್ರೆ ಧರ್ಮಶಾಸ್ತ್ರ, ಎಲ್ಲರೂ ಧರ್ಮಶಾಸ್ತ್ರ ಅವ್ರಿಗೆ, ಯಾಕಂದ್ರೆ ಧರ್ಮಶಾಸ್ತ್ರ ಎಲ್ಲ ಆಯ್ತು ಅವ್ರಿಗೆ. ಹಾಗಾಗಿ ಪ್ರತಿಯೊಂದು ಮೂವಿ ಕೂಡ ಧರ್ಮಶಾಸ್ತ್ರ ಗೊತ್ತಿತ್ತು, ಯಾರಿಗೂ ಗೊತ್ತಿಲ್ಲ ಸಾಧ್ಯತೆ ಇಲ್ಲ. ಆದ್ರೆ ಈಗ ಒಂದು ಹೊಸ ನಿಯಮ ಬರುತ್ತಂದ್ರೆ ನೋಡ್ರಿ, ಧರ್ಮಶಾಸ್ತ್ರದಲ್ಲಿ ಹುಟ್ಟಿ ಬೆಳೆದಿದ್ದ ಧರ್ಮಶಾಸ್ತ್ರ ಪರಾಂಗತರಾಗಿದ್ರೆ, ಆದ್ರೆ ಅವರಿಗೆ ಗೊತ್ತಾಗ್ತಿದ್ದ ಧರ್ಮಶಾಸ್ತ್ರದಲ್ಲಿ ನಾನು ಪರಿಪೂರ್ಣ ಹೊಂದಕ್ಕಾಗ್ತಾ ಇಲ್ಲ. ಏನಪ್ಪಾ ಅಂದ್ರೆ ಇನ್ನೂ ಸ್ಪಷ್ಟವಾಗಿ ಹೇಳೋದಂದ್ರೆ, ಧರ್ಮಶಾಸ್ತ್ರನ ನನ್ನ ಮೆದುಳಿಗೆ ತರಕಾಗ್ತಿದೆ, ನನಗೆ ಅದು ನನ್ನ ಹೃದಯಕ್ಕೆ ತರಕಾಗ್ತಾ ಇಲ್ಲ. ಧರ್ಮಶಾಸ್ತ್ರವನ್ನು ನಾನು ಓದಿ ಅರ್ಥ ಮಾಡ್ಕೊಳಕ್ಕೆ ಆಗ್ತಿದೆ, ಆದ್ರೆ ಅದನ್ನ ಚಲಾವಣೆಯಲ್ಲಿ ತರಕಾಗ್ತಿಲ್ಲ ನನಗೆ. ಇದು ಯಹೂದ್ಯರ ವಿಷಯ, ಯಹೂದ್ಯರ ವಿಷಯ ತಗೊಂಡಾಗ ಇದಿಷ್ಟು ವಿಷಯ ಅವ್ರಿಗೆ. ಬಟ್ ಇದನ್ನೇ ಅವ್ರು ಅರ್ಥ ಮಾಡ್ಕೊಬೇಕಂತ ದೇವರ ಒಂದು ಆ ಒಂದು ಉದ್ದೇಶವಿತ್ತು. ಅವ್ರು ಇಷ್ಟನ್ನ ಅರ್ಥ ಮಾಡ್ಕೊಂಡ್ರೆ ಸಾಕು, ನನ್ನ ಕೈಯಲ್ಲಿ ಆಗಲ್ಲ ಅನ್ನೋಂತ ವಿಷಯ ಅವರು ಓಪನ್ ಆಗಿ ಅವ್ರು ಅವರು ಅವ್ರು ಅರ್ಥ ಮಾಡ್ಕೊಂಡ್ರೆ ದೊಡ್ಡ ವಿಷಯ. ಅದಕ್ಕೆ ಧರ್ಮಶಾಸ್ತ್ರ ಕೊಟ್ಟಿತ್ತು ಗೊತ್ತಾಗ್ಲಿ ಅಂತ. ಆದ್ರೆ ಅದಕ್ಕೆ ಬದಲಾಗಿರುವಂತ ಒಂದು ಒಂದು ಉತ್ತಮವಾಗಿರೋ ಒಂದು ನಿರೀಕ್ಷೆ ಆದ್ರೂ ಪ್ರಾಬಲ್ಯಕ್ಕೆ ಬಂತು ಅಂದ್ರೆ ಅದೇನಾಯ್ತು ಅಂದ್ರೆ ನಿಧಾನಕ್ಕೆ ಬಂತು. ಎಲ್ ಬಂತು, ಯಾರ್ ಬಂತು, ಯಾರ ಮೂಲಕ? ಆ ನಿರೀಕ್ಷೆ ಆದ್ರವ ನಮ್ಮನ್ನು ದೇವರ ಸನ್ನಿಧಿಗೆ ಸೇರಿಸುವಂತದ್ದು. ನೋಡ್ರಿ ಈ ಮಾತು ಎಷ್ಟು ಚೆನ್ನಾಗಿದೆ ಅಂದ್ರೆ, ಇಬ್ರು ಸೆವೆನ್ ಚಾಪ್ಟರ್ 19th ವರ್ಸ್, ಒಂದೇ ಒಂದು ವಾಕ್ಯದ ದೇವರ ಕಂಪ್ಲೀಟ್ ಪ್ಲಾನ್ ಹೇಳಿ. ಧರ್ಮಶಾಸ್ತ್ರ ಮಾಡಕ್ಕಾಗ್ಲಿಲ್ಲ, ಒಂದು ಹೊಸ ನಿಯಮ ಬಂತು ಅಲ್ವಾ, ಒಂದು ನಿರೀಕ್ಷೆ ಆಧಾರ ಬಂತು. ಆ ನಿರೀಕ್ಷೆ ಆಧಾರ ನಮ್ಮನೇನ್ ಬರ್ತು, ಅದು ದೇವರ ಸನ್ನಿಧಿ ಸೇರಿಸುವಂತದ್ದು. ಒಂದ್ ವೇಳೆ ಈ ಮಾತು ಹೀಗೆ ಹೇಳಿದ್ರೆ, ಒಂದ್ ವೇಳೆ ಅದು ಕೂಡ ಏನ್ ಮಾಡ್ಬೋದು, ದೇವರ ಸನ್ನಿಧಿ ಸೇರಿಸಕ್ಕೆ ಪ್ರಯತ್ನ ಮಾಡುವಂತದ್ದಾಗಿತ್ತು. ಒಂದ್ ವೇಳೆ ಧರ್ಮಶಾಸ್ತ್ರಕ್ಕಿಂತ ಉತ್ತಮವಾಗಿತ್ತು, ಒಂದ್ ವೇಳೆ ದೇವರ ಹತ್ರ ಸೇರಿಸಬಹುದು ಅಂತ ಅವನ ಮಾತಿನಲ್ಲಿ ಬಳಸಿಲ್ಲ. ಅದೇನಾಯ್ತು, ಅದು ದೇವರ ಸನ್ನಿಧಿಗೆ ಸೇರಿಸುವಂತದ್ದು. ಹೌದು, ಧರ್ಮಶಾಸ್ತ್ರ ಮಾಡಕ್ಕಾಗದಿರೋ ಕೆಲಸ ನಾವು ಮಾಡುತ್ತೆ ಅಂದ್ರೆ ಖಂಡಿತವಾಗ್ಲು ಅದೇ ದೊಡ್ಡದಾಯ್ತು, ಅದೇ ಶ್ರೇಷ್ಠವಾಯ್ತು, ಅದಕ್ಕೆ ಬೆಲೆ ಜಾಸ್ತಿ ಆಯ್ತು, ಅದೇ ಅವಶ್ಯಕವಾಗಿದ್ದಾಯ್ತು, ಕರೆಕ್ಟ್ ಅಲ್ವಾ? ಆದ್ರೆ ಎರಡು ಒಟ್ಟಿಗೆ ಬರಕ್ಕೆ ಸಾಧ್ಯತೆ ಇಲ್ಲ ನೋಡ್ರಿ, ದೇವ್ರ ಪ್ಲಾನ್ ಆಗಿದೆ, ಅದನ್ನ ನಾವು ಅರ್ಥ ಮಾಡ್ತೀವಿ ಅಲ್ವಾ. ಸಿಂಪಲ್, ಇನ್ನೊಂದು ರೀತಿ ಹೇಳ್ಬೇಕಾದ್ರೆ, ನಮ್ಮ ಪ್ರತಿಯೊಂದು ಮನುಷ್ಯ ಸಂತಾನಕ್ಕೆ ದೇವರ ಯೋಜನೆ ಹೇಗಿದೆ ಅಂದ್ರೆ, ಮೊದಲು ನೀತಿನ ತೋರಿಸ್ಕೊಡ್ತಾರೆ, ಆಮೇಲೆ ಪ್ರೀತಿನ ತೋರಿಸ್ತಾರೆ. ನೀತಿನ ಗೊತ್ತಿಲ್ಲದಿರೋ ವ್ಯಕ್ತಿಗೆ ಹತ್ರ ಪ್ರೀತಿ ಮಾಡೋದ್ರಿಂದ ಮಾತಾಡೋದ್ರಿಂದ ಯಾವುದೇ ಪ್ರಯೋಜನ ಇಲ್ಲ. ಯಾವ ವ್ಯಕ್ತಿ ನೀತಿ ಚೆನ್ನಾಗಿ ಗೊತ್ತಿರುತ್ತೋ ಅವರು ಪ್ರೀತಿ ಬಗ್ಗೆ ಅರ್ಥ ಮಾಡ್ಕೊಳ್ತಾರೆ. ಯಾರು ಯಾರ ಹತ್ರ ನೀತಿ ಗೊತ್ತಿರಲ್ವೋ ಅವ್ರಿಗೆ ಪ್ರೀತಿ ಗೊತ್ತಾಗಲ್ಲ. ಈಗ ಲೋಕದಲ್ಲಿ ಹೋಗಿ ದೇವರ ಪ್ರೀತಿನ ಮಾತಾಡಿ, ಗೊತ್ತಾಗುತ್ತಾ? ಅರ್ಥವಾಗಲ್ಲ, ಯಾಕಂದ್ರೆ ದೇವ್ರ ನೀತಿ ಗೊತ್ತಿಲ್ಲ, ಅದಕ್ಕೆ ಅವ್ರಿಗೆ ಪ್ರೀತಿ ಅರ್ಥವಾಗಲ್ಲ. ಅವ್ರಿಗೆ ಏನ್ ಪ್ರೀತಿ? ಯೇಸು ಕ್ರಿಸ್ತ ನಮಗೋಸ್ಕರ ಶಿಲುಬೆಯಲ್ಲಿ ಪ್ರಾಣವನ್ನು ಕೊಟ್ಟನು, ನಮ್ಮ ಪಾಪಗಳಿಗೋಸ್ಕರ ಸತ್ತನು, ಯಾಕೆ ಕೊಟ್ಟನು? ಯಾಕಂದ್ರೆ ದೇವ್ರ ನೀತಿ ಗೊತ್ತಿಲ್ಲ, ಪ್ರೀತಿ ಮಾತಾಡೋದು ವೇಸ್ಟ್, ಎಷ್ಟೇ ಮಾತಾಡಿ ತಲೆಗೆ ಹೋಗಲ್ಲ ಅವರಿಗೆ. ದೇವರ ನೀತಿ ಅಂತ ಗೊತ್ತಿದ್ರೆ, ಹೌದು ನಾವೇನು ಸಾಯ್ತಾ ಇದ್ವಿ, ಆದ ನಮ್ಮ ಮರಣದಿಂದ ಸಾಯ್ತಾ ಇದ್ವಿ, ಅದು ದೇವರ ನೀತಿ. ದೇವರ ಮುಂದೆ ನಾವು ಪಾಪಿಗಳಾಗಿದ್ದೀವಿ, ಇದೆಲ್ಲ ಪಾಪ ಇದೆ, ದೇವರ ಪಾಪವನ್ನು ಹಾಗೆ ಮಾಡ್ತೀವಿ, ಇದೆಲ್ಲ ಪಾಪ ಅನ್ನೋದು ಲಿಸ್ಟ್, ಇದೆಲ್ಲ ಅನೀತಿಯಾಗಿದೆ ಅಂತ ಆ ವಿಷಯ ಗೊತ್ತಾದಾಗ ಮಾತ್ರ ದೇವರ ಪ್ರೀತಿನ ಒಂದು ವ್ಯಕ್ತಿ ಅರ್ಥ ಮಾಡ್ಕೊಳ. ಸೊ ಇಲ್ಲಿ ಕೂಡ ಇದೇ ವಿಷಯ ನಡೆದಿದೆ. ಏನಪ್ಪಾ ನಡೆದಿದೆ ಅಂದ್ರೆ, ದೇವ್ರ ಬದಲು ನೀತಿನ ಕೊಟ್ರು, ಯಾಕಂದ್ರೆ ನೀತಿನ ಅರ್ಥ ಮಾಡ್ಕೊಂಡಿರೋ ವ್ಯಕ್ತಿಯಿಂದ ಮಾತ್ರ ಪ್ರೀತಿಯನ್ನ ಅರ್ಥ ಮಾಡ್ಕೊಳಕ್ ಆಗುತ್ತೆ. ಮೊದಲು ಕೊಟ್ಟರೆ ಧರ್ಮಶಾಸ್ತ್ರ ನಿರ್ಬಲವಾಗಿ ನಿಷ್ಪ್ರಯೋಜಕವಾಯ್ತು, ರದ್ದಾಗಿ ಹೋಯ್ತು. ಆದ್ರೆ ದೇವ್ರ ಕೊಟ್ಟಿರುವಂತ ಆ ನಿರೀಕ್ಷೆ ಆದ್ರೆ ಏನ್ ಮಾಡ್ತಾರೆ, ದೇವರ ಕಡೆಗೆ ಸೇರಿಸುವಂತದ್ದು ಹೇಗಿರುತ್ತೆ ಅಂತ ನೋಡಿದಾಗ ಆ ವಿಷಯವನ್ನ ಮುಂದುವರ್ಸ್ಕೊಂಡು ಹಾಗೆ ಮಾತಾಡ್ತಾರೆ. ಸೊ ಕಂಟಿನ್ಯೂ ಮಾಡೋಣ ಆ ವಾಕ್ಯವನ್ನ. ಇದಕ್ಕೆ ಕೆಲವೊಂದು ವಿಷಯವನ್ನು ನೋಡೋಣ. ಆಕ್ಚುಲಿ ಅಲ್ವಾ ಇಲ್ಲಿ ನಮ್ಮ ರೀತಿ ಮಾತಾಡ್ಬೇಕಾದ್ರೆ, ಫಾರ್ ಲಾ, ಲಾ ಕವರ್ನಂಟ್ ಕುಡ್ ನಾಟ್ ರೆಫರ್ ಟು ದಿ ಲಾ ಅಲೋನ್, ಫಾರ್ ಲಾಸ್ ನೆವರ್ ಮೇಕ್ ಎನಿಥಿಂಗ್ ಪರ್ಫೆಕ್ಟ್, ದಿ ಮೇರ್ಲಿ ಶೋ ದ ಪರ್ಫೆಕ್ಟ್ ರಿಕ್ಯೂರ್ಮೆಂಟ್ಸ್, ಇಟ್ ರಿಮೈನೆಂಟ್ ಫಾರ್ ದಿ ಕವರ್ನಂಟ್ ವಿತ್ ಟು ಟ್ರೈ ಟು ಮೇಕ್ ದ ಪೀಪಲ್ ಪರ್ಫೆಕ್ಟ್. ಅಂದ್ರೆ ಧರ್ಮಶಾಸ್ತ್ರ ನೋಡಿ ಇಲ್ಲೊಂದು ಪಾಯಿಂಟ್ ಇದ್ದಾರೆ, ತುಂಬಾ ಚೆನ್ನಾಗಿದೆ. ಏನಪ್ಪಾ ಅಂದ್ರೆ, ಪರಿಪೂರ್ಣತೆಗೆ ಏನು ಬೇಕಾಯಿತು ಅಂತ ಮಾಹಿತಿನ ಕೊಡ್ತಾ ಇತ್ತು, ಹೊರತು ಪರಿಪೂರ್ಣನ ಮಾಡಕ್ಕೆ ಧರ್ಮಶಾಸ್ತ್ರ ಕೈಯಿಂದ ಆಗ್ಲಿಲ್ಲ ಅಂತ ಹೇಳ್ತಾರೆ. ನೋಡಿ ನೀನ್ ಪರಿಪೂರ್ಣ ಆಗ್ಬೇಕಪ್ಪ, ನೋಡಿ ಇದೆಲ್ಲ ಇದೆ ನೇತ, ಈ ತಪ್ಪಿದೆ ನೋಡು ಅಂತ ತೋರಿಸ್ಕೊಡ್ತಾ ಇತ್ತು. ನೋಡಿ ಪಾಪ ಮಾಡ್ತೀನಿ ನೋಡು, ಸುಳ್ಳು ಹೇಳ್ತಿದ್ದೀನಿ ನೋಡು, ನೋಡಿ ಕಲಿತಾ ಇದ್ದೀನಿ ನೋಡು, ನೋಡಿ ದೇವ್ರಿಗೆ ವಿರುದ್ಧವಾಗಿ ಕೆಲಸ ಮಾಡ್ತಿದ್ದೀನಿ, ನೋಡಿ ಇದೆಲ್ಲ ತಪ್ಪು ನೋಡು ಅಂತ ತೋರಿಸ್ಕೊಡ್ತಿತ್ತು ಧರ್ಮಶಾಸ್ತ್ರ. ಆದ್ರೆ ಧರ್ಮಶಾಸ್ತ್ರ ಏನ್ ಮಾಡಲಿಲ್ಲ, ಆ ಒಂದು ತಪ್ಪನ್ನ ತೆಗೆದಾಕಿ ನಮ್ಮನ್ನ ದೇವರ ಸನ್ನಿಧಿಗೆ ಸೇರಿಸುವಂತ ಕೆಲಸ ಮಾಡಕ್ ಆಗ್ತಿರ್ಲಿಲ್ಲ. ಓಕೆ ಕೂಡ ಬ್ರದರ್ ಇಲ್ಲಿ ಕ್ಲೀನ್ ಆಗಿ ಮಾತಾಡ, ಬಿಕಾಸ್ ನೋ ಇಂಪರ್ಫೆಕ್ಟ್ ಮ್ಯಾನ್ ಕುಡ್ ಕೀಪ್ ಇಟ್ ಬಿಕಾಸ್ ದೇವೇರ್ ವೀಕ್ ಅಂಡ್ ಡಿಪ್ರೆವರ್. ಅಂದ್ರೆ ಮನುಷ್ಯ ಅಪರಿಪೂರ್ಣರಾಗಿದ್ದಾರೆ,
ಪರಿಪೂರ್ಣವಾದಂತ ಮನುಷ್ಯ ಪರಿಪೂರ್ಣವಾದಂತ ಆಜ್ಞೆಗಳನ್ನ ಹೇಗೆ ಪಾಲನೆ ಮಾಡೋದು, ಹೇಗೆ ಕೈಗೊಳ್ಳೋದು? ಹಾಗಂತ ಧರ್ಮಶಾಸ್ತ್ರವನ್ನ ಯಾರು ಕೈಗೊಂಡೇ ಇಲ್ವಾ ಅಂತ ವಿಷಯ ಬರಲ್ಲ ಅಲ್ವಾ. ಸೊ ಒಂದು ಕೆಲವು ಸತ್ಯವೇದಲ್ಲಿ ಕೆಲವೊಂದು ವಿಷಯಗಳಿದೆ, ಧರ್ಮಶಾಸ್ತ್ರ ಕೆಲವೊಂದು ಕೆಲವರು ಕೈಗೊಂಡಿದ್ದಾರೆ, ಕೆಲವರು ಒಳ್ಳೆಯವರಾಗಿ ಜೀವಿತ ಪಡೆದಿದ್ದಾರೆ. ಬಟ್ ದೇವರ ಒಂದು ದೃಷ್ಟಿ ನೋಡಿದಾಗ ಅಲ್ವಾ, ಕೆಲವರು ಹೊರತುಪಡಿಸಿ ಎಲ್ರು ಕೂಡ ಏನಾಗಿದ್ರು ಅಂದ್ರೆ ಅವನ ಧರ್ಮಶಾಸ್ತ್ರದ ಬಲಹೀನತೆ, ಅದನ್ನ ಕೈಗೊಳ್ಳೋದ್ರಲ್ಲಿ ಅದನ್ನ ಅವರು ಆಗದಿರುವಂತ ಒಂದು ಪರಿಸ್ಥಿತಿ ಇದೆ. ಅದಕ್ಕೆ ದೇವ್ರು ಮಾಡಿದ್ರೆ ಒಂದು ಉತ್ತಮವಾದದ್ದನ್ನ ಬೆಟರ್ ಹೋಪ್. ಏನದು ಬೆಟರ್ ಹೋಪ್ ಅಂತ ಬ್ರದರ್ ಹೇಳ್ಬೇಕಾದ್ರೆ, ಜೀಸಸ್ ದಿ ಪರ್ಫೆಕ್ಟ್ ಒನ್ ಇನ್ ಹೂಮ್ ವಾಸ್ ನೋ ಸಿನ್ ಅಲ್ವಾ. ಇಷ್ಟವರೆಗೂ ಕಾಗದ ಇತ್ತು, ಪೇಪರ್ ಇತ್ತು, ಇವಾಗ ಒಂದು ನಿಜವಾದನ್ನ ನೋಡ್ತಾ ಇದ್ವಿ. ನಾನು ನೋಡ್ತೀವಲ್ಲ ಏನು ವಿಷಯ ಅಂದ್ರೆ, ಜನರು ಈಗ ಈ ಮೂವೀಸ್ ಎಲ್ಲ ನೋಡಿದಿಲ್ಲ ನೀವೆಲ್ಲ, ನೋಡಿರ್ತೀವಿ ಎಲ್ಲರೂ ನೋಡಿರ್ತೀವಿ ಮೂವೀಸ್. ಆ ಮೂವಿ ಏನೇನಾಗಿರ್ತಂದ್ರೆ, ಒಬ್ಬ ಹೀರೋ ಇರ್ತಾನೆ, ಹೀರೋ ಇಂಥ ಕೆಲಸ ಮಾಡ್ತಾನೆ ಅಂತ ಕೆಲಸ ಮಾಡ್ತಾನೆ, ಅವ್ನು ದೊಡ್ಡ ದೊಡ್ಡ ರೆಕಾರ್ಡ್ ಮಾಡ್ತಾನೆ ಅಂತದೆಲ್ಲ ಅಂದ್ರೆ, ಅವ್ನು ದೊಡ್ಡ ದೊಡ್ಡ ಸಾಧನೆ ಮಾಡ್ತಾನೆ, ಶತ್ರುಗಳನ್ನ ಸೆದೆ ಬಡಿತಾನೆ, ಅನ್ಯಾಯ ವಿರುದ್ಧ ಹೋರಾಡ್ತಾನೆ, ಇದೆಲ್ಲ ಮೂವಿಯಲ್ಲಿ ಬರುತ್ತೆ. ಅವನು ಅವನ ಹೀರೋ ಅಂತ ಕರೀತಾರೆ ನಮ್ಗೆಲ್ಲ ಗೊತ್ತು. ಆದ್ರೆ ಏನಪ್ಪಾ ಅಂದ್ರೆ, ಮೂವಿನ ತೆಗೆಯಕ್ಕೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿರ್ತಾರೆ, ಕೋಟ್ಯಾಂತರ ರೂಪಾಯಿ ಅದಕ್ಕೆ ಕೋಟ್ಯಾಂತರ ಒಂದು ಇದು ಮಾಡಿರ್ತಾರೆ, ತುಂಬಾ ಕಷ್ಟಪಟ್ಟಿರ್ತಾರೆ ಅಲ್ವಾ, ಅದನ್ನ ಕೋಟ್ಯಾಂತರ ಲಾಭನೂ ಕೂಡ ಕಳಿಸಿರ್ತಾರೆ, ಅದು ತುಂಬಾ ದೊಡ್ಡ ಮಟ್ಟಕ್ಕೆ ಕೂಡ ಹೋಗಿರುತ್ತೆ. ಆದ್ರೆ ಅದೇ ಒಂದು ಘಟನೆ ನಿಜವಾಗ್ಲು ನಡೆಯುತ್ತಾ? ಆಗಲ್ಲ. ಜನರು ಏನಪ್ಪಾ ವಿಷಯ ಅಂತ, ಎಲ್ರು ಕನಸು ಕಾಣೋರೆ ಆಯ್ತು. ಈ ಮೂವಿ ಎಲ್ಲ ಏನಪ್ಪಾ ಅಂದ್ರೆ ಕನಸು, ಒಂದ್ ವ್ಯಕ್ತಿ ಹಿಂಗಿದ್ರೆ ಹೆಂಗಿರುತ್ತೆ, ಒಂದು ಹೀರೋ ಅಂದ್ರೆ ಈ ರೀತಿ ಹೆಂಗಿದ್ರೆ ಹೆಂಗಿರುತ್ತೆ, ಆ ರೀತಿ ಎಲ್ರು ಏನೋ ಕನಸಿನ ಒಂದು ಲೋಕದಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಕನಸನ್ನ ಒಂದು ಚಿತ್ರವಾಗಿ ತಗೊಂಡು, ಚಲನಚಿತ್ರವಾಗಿ ಮಾಡಿ ಜನರ ಮುಂದೆ ಇಟ್ಟು, ನೋಡಿ ಈ ತರ ಮಾಡಿದ್ರೆ ಹೆಂಗಿರುತ್ತೆ ನಿಮ್ಗೆ ಗೊತ್ತಾ, ಒಬ್ಬ ಹೀರೋ ಈ ತರ ಕೆಲಸ ಮಾಡಿದ್ರೆ ಹೆಂಗಿರುತ್ತೆ. ಇದನ್ನ ಏನ್ ಮಾಡ್ತಾರೆ, ಜನರ ಮುಂದೆ ಕನಸಿಗೆ ಬೆಲೆ ಕೊಟ್ಟು ಕನಸಿಗೆ ದುಡ್ಡು ತಗೊಳ್ತಾ ಇದಾರೆ. ಅದು ಬೇರೆ, ನಿಜ ಅಲ್ಲ ಅಲ್ಲಿರುವಂತ ಯಾವುದೇ ಒಂದು ನಟನೆಗಾರರು ನಟಿಸುವವರೇ ಹೊರತು ಅವರ ನಿಜ ಜೀವನ ಬೇರೆ ರೀತಿ ಇದೆ. ಬಟ್ ಏನಕ್ಕೆ ವಿಷಯ ಹೇಳ್ತಾ ಇದ್ದಂತೆ, ಇದೇ ರೀತಿಯಾಗಿ ಈ ನಾವು ಓದೋದೆಲ್ಲ ಹಿಂಗೆ ಹೇಳುತ್ತೆ ನೋಡಿ. ಸತ್ಯವೇದ ಓದಿದಾಗ ನೋಡಿ, ಈ ರೀತಿ ಮಾಡ್ಬೋದು, ಆ ರೀತಿ ಈ ರೀತಿ ಮಾಡಿದ್ರೆ ಹೆಂಗಿರುತ್ತೆ. ಬಟ್ ಅದೇ ಒಂದು ವ್ಯಕ್ತಿ ನಿಜವಾಗ್ಲೂ ತನ್ನ ಮುಂದೆ ಬಂದ್ರೆ, ಅದನ್ನ ಮಾಡಿದಂತ ವ್ಯಕ್ತಿ, ಧರ್ಮಶಾಸ್ತ್ರನ ಫಾಲೋ ಮಾಡುವಂತ ವ್ಯಕ್ತಿ, ಆ ನಂಬಿಕೆ ನಿರೀಕ್ಷೆ ಆದ್ರೆ ಏನಪ್ಪಾ ಅಂದ್ರೆ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಧರ್ಮಶಾಸ್ತ್ರವನ್ನ ಏನ್ ಮಾಡಿಲ್ಲ, ನಮ್ಗೆ ಹೇಳ್ಕೊಡ್ಲಿಲ್ಲ. ಬದಲಾಗಿ ಆತನೇ ಧರ್ಮಶಾಸ್ತ್ರವಾಗಿದೆ. ಧರ್ಮಶಾಸ್ತ್ರನ ಇದ್ರನ್ನ ಓದಿದೀವಿ, ಆದ್ರೆ ಧರ್ಮಶಾಸ್ತ್ರನ ಗುಣಗಳನ್ನ ನೋಡಿದೀವಿ ಅಂದ್ರೆ ಅದು ಕರ್ತನಾದ ಯೇಸು, ಆತನೇ ಧರ್ಮಶಾಸ್ತ್ರ. ನನ್ನ 30 ವಯಸ್ಸಿಗೆ ಧರ್ಮಶಾಸ್ತ್ರವನ್ನ ನೋಡಿದ್ವಿ, ಧರ್ಮಶಾಸ್ತ್ರ ನಡೆದಾಡುವುದನ್ನ ನೋಡಿದ್ರು, ಧರ್ಮಶಾಸ್ತ್ರವನ್ನ ಧರ್ಮಶಾಸ್ತ್ರದ ಜೀವವನ್ನ ನೋಡಿದ್ರು. ಹಾಗಾದ್ರೆ 30 ವಯಸ್ಸಿನವರಿಗೆ ಕರ್ತನಾದ ಯೇಸು ಸ್ನೇಹಿತರು ಅಂದ್ರೆ, ಧರ್ಮಶಾಸ್ತ್ರನ ಗುಣಗಳನ್ನ ತನ್ನ ನಡತೆಯಲ್ಲಿ ತೋರಿಸ್ಕೊಡ್ತಿದ್ರು ನೋಡಿ ಅಲ್ವಾ. ಖಂಡಿತವಾಗ್ಲು ಒಂದ್ ವೇಳೆ ಕರ್ತನಾದ ಯೇಸು 30 ವಯಸ್ಸು ನೋಡೆ ಅಲ್ವಾ, 30 ವಯಸ್ಸು ಅಂದ್ರೆ ಒಂದು 20-25 ವಯಸ್ಸಲ್ಲಿ ಪಾಪ ಮಾಡಿದ್ರು ಕೂಡ ಅವ್ರ ಕೈಯಿಂದ ರಾನ್ಸಮ್ ಕೊಡಕ್ ಆಗ್ತಿತ್ತಾ, ಅವ್ರ ಕಡೆಯಿಂದ ವಿಮೋಚನೆ ಬಲಿ ಕೊಡಕ್ ಆಗ್ತಿತ್ತಾ, ಇಡುಬಳಿ ಕೊಡಕ್ ಆಗ್ತಿತ್ತಾ? ಚಾನ್ಸ್ ಇಲ್ಲ. ಯಾಕೆ ಕೊಡಕ್ ಆಗ್ತಿರ್ಲಿಲ್ಲ ಇಡುಬಳಿ? ಏನಾಗ್ತಿತ್ತು ಅವಾಗ? ಅವ್ರೇನಾದ್ರೂ ಆ ಒಂದು 30 ವಯಸ್ಸಿನ ಪಾಪ ಮಾಡಿದ್ರೆ ಪರಿಪೂರ್ಣತೆಯಾಗಿರುವಂತ ಜೀವವನ್ನ ಕಳ್ಕೊಳ್ತಾ ಇದ್ರು. ಈಗ ನಮ್ಗೆಲ್ಲ ಗೊತ್ತಿರೋಂತ ವಿಷಯ, ಯೇಸು ಕ್ರಿಸ್ತ ಹುಟ್ಟಿದ್ದು ಪಾಪವಿಲ್ಲದೆ. ಆದಂ ತರ ಆದಾಮ್ ಹೇಗೆ ಸೃಷ್ಟಿ ಮಾಡಲ್ಪಟ್ಟು ಹಾಗೆ ಸೃಷ್ಟಿ ಮಾಡಲ್ಪಟ್ಟಿದ್ರು, ಆದಾಮ್ಗೆ ಹೆಂಗ್ ಟೆಸ್ಟ್ ಇತ್ತು ಹಾಗೆ ಕರ್ತನಾದ ಯೇಸು ಟೆಸ್ಟ್ ಇಡ್ಬೇಕು. ಆದಾಮ್ ಆ ಟೆಸ್ಟ್ ಇಂದ ಜೀವ ಕಳ್ಕೊಂಡ ರೀತಿಲಿ ಕರ್ತನಾದ ಯೇಸು ಕ್ರಿಸ್ತನ ಟೆಸ್ಟ್ ಅಲ್ಲಿ ಜೀವ ಪಡ್ಕೊಬೇಕು. ಹೆಂಗ್ ಯಾವ ಟೆಸ್ಟ್ ಇದೆ, ಹೇಗಿದ್ರು ಧರ್ಮಶಾಸ್ತ್ರ, ಧರ್ಮಶಾಸ್ತ್ರ ಆಜ್ಞೆ ಇದೆ, ಆ ಒಂದು ಕಟ್ಟಲೆಗಳು ಇದೆ, ಅದನ್ನ ಫಾಲೋ ಮಾಡ್ಬೇಕು. ಆ ಫಾಲೋ ಮಾಡಿದಾಗ ಧರ್ಮಶಾಸ್ತ್ರ ಪ್ರಕಾರವಾಗಿ ಜೀವ, ಇಲ್ಲದೆ ಧರ್ಮಶಾಸ್ತ್ರಕ್ಕೆ ವಿಧಿವಿಧಾನ ಪ್ರಕಾರವಾಗಿ ಮರಣದಂಡನೆಗೆ ಒಳಗಾಗುತ್ತೆ. ಯೇಸು ಕ್ರಿಸ್ತ ಸುಳ್ಳು ಹೇಳಿದ್ರೆ, ಕದಿದ್ರೆ, 10 ಆಜ್ಞೆಯಲ್ಲಿ ಯಾವ್ದಾದ್ರು ಒಂದು ಬ್ರೇಕ್ ಮಾಡಿದ್ರೆ ಡೆತ್ ಪೆನಾಲ್ಟಿ ಬರ್ತಾ ಇದ್ರು. ಒಂದ್ಸರಿ ಡೆತ್ ಬಂತು ಅಂದ್ರೆ ಮತ್ತೆ ಅವ್ರಿಗೆ ಕರ್ತನಾದ ಯೇಸು ಜೀವ ಕೊಡೋಕ್ಕಾಗಲ್ಲ ಅಲ್ವಾ. ಇಲ್ಲಿ ನಮ್ಗೆ ಕರ್ತನಾದ ಯೇಸು ಕ್ರಿಸ್ತನಿಗೆ ಯಾವ ಬಲಿನೂ ಅಕ್ಸೆಪ್ಟಬಲ್ ಆಗ ಅಲ್ವಾ. ಸೊ ಏನಾಗ್ತಿತ್ತು, ಅವ್ರ ಪಾಪಿನ ಅಲ್ವಾ. ಮತ್ತೆ ಯೇಸು ಕ್ರಿಸ್ತನ ಬಿಡುಗಡೆ ಮಾಡಕ್ಕೆ ಬೇರೆ ಯಾರಾದ್ರೂ ಒಬ್ಬ ರಕ್ಷಕ ಬಿಡ್ಬೇಕು. ದಾದಾಮ್ ತರ ಆಗ್ತಿದ್ರು, ಯೇಸು ಮೊದಲನೇ ಆದಂ ಪಾಪ ಮಾಡಿದ್ರೆ ಎರಡನೇ ಆದಂ ಪಾಪ ಮಾಡಿದ್ರು. ಆದ್ರೆ ಕರ್ತನಾದ ಯೇಸು ಕ್ರಿಸ್ತ ಏನ್ ಮಾಡಿದ್ರು, ಆ 30 ವಯಸ್ಸಿನವರೆಗೂ ಯಾವುದೇ ಪಾಪ ಮಾಡಿಲ್ಲ. ಪಾಪ ಮಾಡಿದಕ್ಕೋಸ್ಕರ ಆ ಲೈಫ್ ನ ಪಡ್ಕೊಂಡ್ರು, ಆ ಜೀವವನ್ನ ಪಡ್ಕೊಂಡ್ರು. ಆ ಜೀವನೇ, ಆ ಜೀವಕ್ಕೆ ಅಲ್ಲಿ ಹೆಸರಿರೋದು ಏನ್ ಗೊತ್ತಾ, ನಮ್ಮ ನಿರೀಕ್ಷಾದರ, ನಮ್ಮ ನಂಬಿಕೆ, ನಮ್ಮ ನಂಬಿಕೆಯ ನಮ್ಮ ಹೀರೋ ಯಾರಪ್ಪ ಅಂದ್ರೆ ಕರ್ತನಾದ ಯೇಸು. ಯಾಕಂದ್ರೆ ಆ ಜೀವವನ್ನ ಪಡ್ಕೊಂಡ್ಬಿಟ್ರು ನೋಡ್ರಿ. ಇವಾಗ ಏನಿದೆ ಅಂದ್ರೆ ಅವ್ರ ಮುಂದೆ ಒಂದು ಚಾಯ್ಸ್ ಇದೆ ನೋಡ್ರಿ, ಈ ಜೀವನ ಇಡೀ ಲೋಕ ಸಂತಾನ ಬಿಡುಗಡೆ ಮಾಡೋದಕ್ಕೆ ಕೊಡಬಹುದು, ಇಲ್ಲ ಯಾರಿಗೂ ಕೊಡದೆ ತಾನೊಬ್ಬನೇ ಇಟ್ಕೊಬಹುದು.
ಇಟ್ಕೊಂಡ್ರು ಕೂಡ ಯಾರು ಅವ್ರ ಕೈಯಿಂದ ತಗೊಳಕ್ಕಾಗ್ತಾರೆ? ಕೊಡ್ಲಬಹುದು, ಇಟ್ಕೊಳ್ಬಹುದು. ಆದ್ರೆ ಏನ್ ಮಾಡಿದ್ರು ಕರ್ತನಾಗಿ ಸಿಕ್ತನೋ, ಅದನ್ನ ಇಟ್ಕೊಂಡಿಲ್ಲ ನೋಡ್ರಿ, ಕೊಟ್ಬಿಟ್ರು. ನನಗ್ ಬೇಡ ಈ ಜೀವ ತಂದೆ, ಈ ಜೀವ ತಗೊಳ್ಳಿ, ಆದಾಮ್ನ ಬಿಡುಗಡೆ ಮಾಡ್ಬಿಟ್ರಿ. ಇದಕ್ಕೆ ಮಾತಿರೋದು ಏನು? ನಿರೀಕ್ಷಾ ಆಧಾರ. ಆ ನಿರೀಕ್ಷಾ ಆಧಾರ ಅಂದ್ರೆ ಏನಪ್ಪ ಅಂದ್ರೆ, ನಮ್ಮನ್ನ ತಂದೆ ಬಳಿಗೆ ಸೇರಿಸೋದ ನಿರೀಕ್ಷಾ. ಧರ್ಮಶಾಸ್ತ್ರ ಈ ಕೆಲಸ ಎಲ್ಲ ಮಾಡಕ್ಕಲ್ಲ. ಎಂತ ಒಂದು ವಿಷಯ ಅಲ್ವಾ ದೇವ್ರು ಮಾಡಿದ ಅದ್ಭುತ ಕಾರ್ಯ, ನೋಡಿದ್ರೆ ನಮ್ಗೆ ತುಂಬಾ ಆಶ್ಚರ್ಯವಾಗುತ್ತೆ ಅಲ್ವಾ? ದೇವ್ರ ಪ್ಲಾನ್ ಅನ್ನ ಅರ್ಥ ಮಾಡ್ಕೊಬೇಕು ಇಲ್ಲಿ. ಓಕೆ, ಮುಂದುವರ್ಸೋಣ. ಇಬ್ರೇ ದೇವ್ರಿಗೆ 7ನೇ ಅಧ್ಯಾಯ 20ರಿಂದ ಓದ್ತಾನೆ. ಇದಲ್ಲದೆ ಲೇವಿಯರು ಆಣೆ ಇಲ್ಲದೆ ಯಾಜಕರಾದರು, ಆತನಾದರೂ ಆಣೆ ಒಡನೆ ಯಾಜಕನಾಗಿ ಮಾಡಲ್ಪಟ್ಟನು. ದೇವರು ಆತನಿಗೆ, ನೀನು ಸದಾ ಕಾಲವು ಯಾಜಕನಾಗಿದ್ದಿ ಎಂದು ಕರ್ತನೆಂಬ ನಾನು ಆಣೆ ಇಟ್ಟು ನುಡಿದೆನು, ಪಶ್ಚಾತ್ತಾಪ ಪಡುವುದಿಲ್ಲ ಎಂಬುದಾಗಿ ಹೇಳಿದ್ದನಲ್ಲ. ನೋಡಿದ್ರ ಇಲ್ಲಿ ನೋಡ್ಬೇಕಾದ್ರೆ ಅದೇ ಒಂದು ನಿರೀಕ್ಷೆ ಆಧಾರದ ಬಗ್ಗೆ ಮಾತಾಡ್ತಾರೆ. ಇಂದಿನ ವಿಷಯವನ್ನು ಮಾತಾಡಿದಾಗ ಇದಂತ ಒಂದು ನಂಬಿಕೆ, ನಮ್ಮ ಭರವಸೆ ಅಲ್ವಾ? ಧರ್ಮಶಾಸ್ತ್ರ ಮಾಡದೇ ಇರೋದನ್ನ ಕರ್ತನದ ಯೇಸುಕ್ರಿಸ್ತನು ಮಾಡುವಂತ ಒಂದು ವಿಷಯವನ್ನ ನಾವು ನೋಡ್ತಾ ಇದ್ವಿ. ಧರ್ಮಶಾಸ್ತ್ರ ಅಂತ ಬಂದ ಬರೀ ಇಸ್ರೇಲ್ ಜನರಿಗೆ ಮಾತ್ರ ಸೀಮಿತವಾಗಿತ್ತು, ಆದ್ರೆ ಕರ್ತನದ ಯೇಸುಕ್ರಿಸ್ತನು ಇಡೀ ಲೋಕಕ್ಕೆ, ಅದು ಕೂಡ ಎಂತ ಒಂದು ಅದ್ಭುತ ಅಲ್ವಾ ದೇವರು? ನಾವು ಕೂಡ ಯಾವುದೇ ಒಂದು ಹಾಲು ಬಿದ್ದ ಒಂದು ನಮ್ಮ ಆಚರಣೆಗಳಲ್ಲಿ ನಮ್ಮ ನಮ್ಮ ಮೂಲ ತಂದೆಗಳು ಮಾಡಿದಂತ ಒಂದು ವಿಗ್ರಹಾರಾಧನೆ, ಆ ಒಂದು ತಪ್ಪಾದ ನಡವಳಿಕೆಗಳಲ್ಲಿ ನಾವೆಲ್ಲ ನಡೀತಾ ಇದ್ವಿ. ಈ ಲೋಕದ ದುರಾತ್ಮ ಸೇನೆಗಳಿಗೆ ಒಳಗಾಗಿ ಆತನ ಒಂದು ಹತೋಟಿಯಲ್ಲಿ ನಾವು ನಡೀತಾ ಇದ್ವಿ. ನಮಗೂ ಅದಕ್ಕೂ ಸಂಬಂಧನೇ ಇಲ್ಲ. ಧರ್ಮಶಾಸ್ತ್ರ ಏನಾಗಿದ್ರೆ ನಾವು ನಾವು ಧರ್ಮಶಾಸ್ತ್ರ ಹತ್ರಕ್ಕೂ ಬರಕಾಗ್ತದೆ, ಯಾಕಂದ್ರೆ ಅದು ಯಹೂದಿಯರ ಮಾತ್ರ. ಆದ್ರೆ ಈ ಹೊಸ ನಂಬಿಕೆ ನೋಡಿ, ನಿರೀಕ್ಷೆ ನೋಡಿ, ನಮಗೂ ಕೂಡ ಚಾನ್ಸ್ ಇದೆ. ಇಡೀ ಲೋಕಕ್ಕೆ ಯಾರಿಗೆ ಬೇಕಾದ್ರೆ ಚಾನ್ಸ್ ಇದೆ, ಎಂತ ನಂಬಿಕೆ ನೋಡ್ರಿ ಅಲ್ವಾ? ಅದಕ್ಕೆ ದೇವ್ರ ಮಕ್ಳು ಅದನ್ನ ಅರ್ಥ ಮಾಡ್ಕೊಬೇಕು. ಏನಪ್ಪಾ ಅಂದ್ರೆ ಇಲ್ಲಿ ಮುಂದುವರ್ಸ ಏನ್ ಮಾತಾಡ್ತಿದ್ ಅಂದ್ರೆ, ಅದಲ್ಲದೆ ಲೇವಿಯರು ಆಣೆ ಇಲ್ಲದೆ ಯಾಜಕರಾದ್ರು. ಆಣೆ ಇಲ್ಲದೆ ಅಂದ್ರೆ ಏನ್? ಆಣೆ ಇಲ್ಲದಂತೆ, ಆಣೆ ಇಲ್ಲದಂದ್ರೆ ದೇವ್ರು ಅವ್ರನ್ನ ಯಾಜಕರು ಮಾಡಿದ್ರು. ಏನಂತ ಯಾಜಕರು ಮಾಡಿದ್ರು? ಯಾಜಕರು ಇರ್ರಿ, ಟೆಂಪ್ರವರಿಯಾಗಿ ಇರ್ರಿ, ನಿಮ್ಮ ಯಾಜಕ ಸೇವೆ ತುಂಬಾ ಮುಖ್ಯ. ಯಾರಿಗೆ ಮುಖ್ಯ? ಇಸ್ರೇಲ್ ಜನರಿಗೆ ಮುಖ್ಯಪ್ಪ. ನೋಡಿ, ಈ ಯಾಜಕ ಸೇವೆ ಅನ್ನೋದು ತುಂಬಾ ಮುಖ್ಯ, ಇದು ತುಂಬಾ ವಿಶೇಷವಾದದ್ದು. ಏನ್ ಉದ್ದೇಶ ಅಂದ್ರೆ, ಭಯಭಕ್ತಿ ಇರ್ಬೇಕು. ಪಾಪ ಮಾಡಿದ್ರೆ ಜನರಲ್ಲಿ ಭಯ ಬರ್ಬೇಕು ಅಲ್ವಾ? ಆ ಭಯ ಬಂದು, ಭಯ ಅನ್ನೋದು ತುಂಬಾ ಡೇಂಜರ್. ಭಯನ ಎರಡು ರೀತಿಯಲ್ಲಿ ಇರ್ಬೇಕು ದೇವ್ರ ಮಕ್ಳು. ನಾವು ಒಂದು ಕೂಡ ನೋಡಿದ್ವಿ, ದೇವ್ರು ನಮ್ಮನ್ನ ಶಿಕ್ಷೆ ಮಾಡಿದ್ರೆ ಹೊಡಿತಾರೆ ಅಂತ ಭಯ ಪಡ್ತಾರೆ. ದೇವ್ರನ್ನ ಬಿಟ್ಟೆ ಹೋಗುವಂತ ಭಯ ಅಲ್ಲ, ದೇವ್ರು ನಮ್ಮನ್ನ ಶಿಕ್ಷೆ ಮಾಡಿದ್ರೆ, ತಪ್ಪು ಮಾಡಿದ್ರೆ ಶಿಕ್ಷೆ ಮಾಡ್ತಾರೆ ಅಂತ ಭಯದಿಂದ ತಪ್ಪು ಮಾಡದೇ ಇರುವಂತ ಭಯ ಇರ್ಬೇಕು ಅಲ್ವಾ? ಕೆಲವು ದೇವರೇ ಬೇಡಪ್ಪ ಅಂತ ಓಡೋಗ್ಬಿಡ್ತಾರೆ, ತಪ್ಪಾದ ಭಯ ಬಂದ್ಬಿಡ್ತಾವ್ರಿ. ಹಂಗಲ್ಲ, ದೇವ್ರ ಹತ್ರಕ್ಕೆ ಬರದೆ ಹೋಗ್ಬಿಡ್ತೀನೋ, ದೇವರ ಸನ್ನಿಧಿಯಿಂದ ದೂರವಾಗ್ತೀನೋ ಅಂತ ಭಯ ಇರ್ಬೇಕು. ಇಲ್ಲಿ ನೋಡ್ಬೇಕಾದ್ರೆ ಇಲ್ಲಿ ಇರುವಂತ ವಿಷಯ ಏನಪ್ಪಾ ಅಂದ್ರೆ, ಈ ಲೇವಿಯರು ಅಂತ ತಗೊಂಡಾಗ ಲೇವಿಯರಿಗೆ ಇದೇ ವಿಷಯವನ್ನು ದೇವರು ಹೇಳಿದ್ರು. ನೋಡ್ರಿ, ನೀವು ಇಸ್ರೇಲ್ ಜನರನ್ನ ಆ ಭಯದಿಂದ ವಿಮುಖರಾಗಿಸಿ ಬಲಿಗಳನ್ನ ಕೊಟ್ಟು ದೇವರ ಸನ್ನಿಧಿಗೆ ಕರ್ಕೊಂಡು ಬನ್ನಿ. ಎಲ್ಲಿಯವರೆಗೂ ದೇವರೇ ಕೆಲಸ ನಡಿಬೇಕು, ಎಲ್ಲಿವರೆಗೂ ಅಂತ ನಿಮ್ಗೆ ಸಮಯ ಬಂದಾಗ ಗೊತ್ತಾಗುತ್ತೆ. ಬಟ್ ಈಗ ಟೆಂಪ್ರರಿಯಾಗಿ ಕೆಲಸ ಮಾಡ್ರಿ. ನಿಮ್ಗೆ ಮುಂದೊಂದು ದಿನ ನನ್ನ ಏನಕ್ಕೆ ಈ ಕೆಲಸ ಮಾಡ್ತಾ ಇದ್ದೀನಿ, ಇದು ಉದ್ದೇಶ ಗೊತ್ತಾಗುತ್ತೆ. ಒಂದ್ ವೇಳೆ ನಿಮ್ಗೆ ಗೊತ್ತಾಗ್ತಾ ಇದ್ರು, ಬೇರೆಯವ್ರಿಗೆ ಅದು ಗೊತ್ತಾಗುತ್ತೆ. ಅದು ಯಾರಿಗೆ ದೇವ್ರು ತಿಳಿಸ್ಬೇಕಂತ ಇಷ್ಟ ಇದೆಯೋ ಅದು ತಿಳಿಸ್ತಾರೆ ಅನ್ನೋದು ದೇವರ ಒಂದು ಮುಖ್ಯವಾದ ಒಂದು ಉದ್ದೇಶ. ಹಾಗೆ ಈ ಲೇವಿರನ ಅಂದ್ರೆ ಟೆಂಪ್ರರಿಯಾಗಿ ಮಾಡ್ತಾರೆ, ಆದ್ರೆ ಯಾವುದೇ ಆಣೆಯಿಂದಲ್ಲ. ಆತನು ಆದರೂ ಆಣೆಯೊಡನೆ ಯಾಜಕನಾಗಿ ಮಾಡ್ತಾರೆ. ಏನದು ಯಾಜಕನಾಗಿ, ಆಣೆಯೊಡನೆ ಯಾಜಕನಾಗಿ ಏನ್ ಆಣೆ ಕೊಟ್ಟಿದ್ರು ದೇವರು? ನೋಡ್ರಿ, ಇಲ್ಲ ಆಣೆ ಅಂತ ಬರುವಂತ ವಿಷಯ ಏನಪ್ಪಾ ಅಂದ್ರೆ, ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಂಡು ನೋಡಿ, ನಾನು ಇದನ್ನ ಮಾಡ್ತೀನಿ ಅನ್ನೋದು. ಈಗ ದೇವರು ಯಾವಾಗ್ಲೂ ಆರೋನ್ ವರ್ಗದವರಾದ ಅಂದ್ರೆ ಇಸ್ರೇಲ್ ಜನರ ಇದ್ದಂತ ಯಾಜಕರಾದ ಆರೋನ್ ವರ್ಗದವ್ರನ್ನ ಆಯ್ಕೆ ಮಾಡ್ಬೇಕು. ನೋಡ್ರಿ, ಈ ತರ ಒಂದು ಯಾಜಕ ಸಭೆಯನ್ನು ಕೊಡ್ತೀನಿ, ಅವ್ರ ಸನ್ನಿಧಿಗೆ ಬನ್ನಿ, ಅವ್ರ ನಿಮ್ ಪಾಪವೆಲ್ಲ ತೆಗೆದಾಕ್ತಾರೆ, ಅವ್ರ ಮೂಲಕ ನೀವು ಏನಾಗ್ತೀರ, ಪರಿಶುದ್ಧರಾಗ್ತೀರ, ಯಾವಾಗ್ಲೂ ಪರಿಶುದ್ಧವಾಗಿ ಇರ್ತೀರ ಅಂತ ಯಾವುದೇ ಮಾತಿನ ದೇವರು ಈ ಆರೋನಿನ ಯಾಜಕ ವರ್ಗದವರಿಗೆ, ಮಾಂಸಿಕವಾದ ಲೇವಿಯ ಯಾಜಕ ವರ್ಗದವರಿಗೆ ಮಾತಾಡ್ಲಿಲ್ಲ. ಆತನು ಆದರೂ ಆಣೆಯೊಡನೆ ಯಾಜಕನಾಗಿ ದೇವರು ಆತನಿಗೆ, ನೀನು ಸದಾ ಕಾಲವು ಯಾಜಕನಾಗಿದ್ದಿ ಎಂದು ಕರ್ತನೆ, ನಾನು ಆಣೆ ಇಟ್ಟು ಬಿಟ್ಟಿದ್ದೇನೆ, ಪಶ್ಚಾತ್ತಾಪ ಪಡುವುದಿಲ್ಲ ಎಂಬುದಾಗಿ ಹೇಳಿದನಲ್ಲ. ನೋಡ್ರಿ, ದೇವರು ಬಂದೇ ಹೇಳ್ಬಿಟ್ಟಿದ್ರೆ ಅದೇ ಆಣೆ ಆಣೆ ಅಂದ್ರೆ ಕರ್ತನಾದ ಯೇಸುಕ್ರಿಸ್ತನ ಯಾಜಕ ಸೇವೆಯನ್ನು ದೇವ್ರು ಮೊದ್ಲೇ ತಿಳಿಸಿದ್ದಾರೆ, ಮೊದ್ಲೇ ಹೇಳ್ಬಿಟ್ಟಿದ್ರೆ. ಎಲ್ಲಪ್ಪ ಹೇಳಿದ್ರೆ ಕರ್ತನ ಯೇಸುಕ್ರಿಸ್ತನ ಯಾಜಕ ಸೇವೆನ ಓದಿ, ಕೀರ್ತನೆ 110ನೇ ಕೀರ್ತನೆ 4ನೇ ವಾಕ್ಯ. ಓದಿ.
ನೀನು ಸದಾಕಾಲವೂ ಮೆಲ್ಕಿಜೇತಕನ ತರಹದ ಯಾಜಕನು ಎಂದು ಯೆಹೋವನು ಆಣೆ ಇಟ್ಟು ನುಡಿದಿದ್ದಾನೆ, ಪಶ್ಚಾತ್ತಾಪ ಪಡುವುದಿಲ್ಲ. ನೋಡಿದ್ರ ನೀನು ಸದಾ ಕಾಲವು ಮೆಲ್ಕಿದಕ್ಕಿನ ತರಗತಿ ಯಾಜಕನೆಂದು ಯೆಹೋವನು ಆಣೆ ಇಟ್ಟು ನುಡಿದಿದ್ದಾನೆ, ಪಶ್ಚಾತ್ತಾಪ ಪಡುವುದಿಲ್ಲ. ಯಾರಪ್ಪ ಇದು? ಯಾರ ಬಗ್ಗೆ ಮಾತಾಡ್ತಿರೋದು? ಅಂದ್ರೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಬಗ್ಗೆ ಮಾತಾಡ್ತಿದಾರೆ ನೋಡ್ರಿ ತಂದೆ ದೇವರು. ಹೌದಾ? ಅವ್ರ ಬಗ್ಗೆ ಮಾತಾಡ್ತಿದ್ರ? ಅಂದ್ರೆ ಏನಿದ್ರ ಮುಖ್ಯವಾದ ವಿಷಯ ಅಂದ್ರೆ, ಇಲ್ಲಿ ದೇವರು ಕರ್ತನಾದ ಯೇಸು ಕ್ರಿಸ್ತನ ಬರೋದಕ್ಕಿಂತ ಮುಂಚಿತವಾಗಿಯೇ ಕರ್ತನಾದ ಯೇಸು ಕ್ರಿಸ್ತನ ಯಾಜಕ ಸೇವೆನ ಪ್ರವಾದನೆಯಾಗಿ ಬರೆದಿಟ್ಬಿಟ್ಟಿದ್ದಾರೆ. ಅದನ್ನೇ ಇಲ್ಲಿ ಆಣೆ ಇಟ್ಟು ಹೇಳಿದ್ದು. ಅಂದ್ರೆ ನೀನು ಸದಾ ಕಾಲವೂ ಮೆಲ್ಕೀಸೆದೆಕನ ತರಹದ ಯಾಜಕನಾಗಿರ್ತೀಯಾ ಅಲ್ವಾ? ಯೆಹೋವನ ಆಣೆ ಇಟ್ಟು ನೋಡಿದ್ರೆ ಪಶ್ಚಾತ್ತಾಪ ಪಡೋದಿಲ್ಲ. ಪಶ್ಚಾತ್ತಾಪ ಪಡೋದಿಲ್ಲ ಅಂದ್ರೆ ಏನರ್ಥ? ಪಶ್ಚಾತ್ತಾಪ ಪಡಿಲ್ಲ ಅಂತ ಗೊತ್ತಾರ್ಥ? ಇದೆಲ್ಲ ಸನ್ನಿವೇಶಗಳು ಸತ್ಯವೇದದಲ್ಲಿ ತುಂಬಾ ನಡೆದಿದೆ. ಏನ್ ನಡೆದಿದೆಯಪ್ಪ ಅಂದ್ರೆ, ದೇವರು ಒಬ್ಬ ರಾಜನ ಆಯ್ಕೆ ಮಾಡ್ತಾರೆ. ಸೌಲನ ಆಯ್ಕೆ ಮಾಡಿದ್ಮೇಲೆ ಸೌಲ ಏನ್ ಮಾಡ್ತಾರೆ? ಆಳ್ವಿಕೆ ಮಾಡ್ತಾ ಇರ್ತಾನೆ. ಇಸ್ರೇಲ್ಗೆ ಒಳ್ಳೆ ರಾಜ ಅಂದ್ರೆ ತಿಳ್ಕೊಂಡಿರ್ಬೇಕಾದ್ರೆ ಆ ರಾಜ ಪಾಪ ಮಾಡ್ಮೇಲೆ ದೇವರಿಗೆ ಏನಾಗುತ್ತೆ? ಪಶ್ಚಾತ್ತಾಪ ಆಗುತ್ತೆ. ಛೇ, ಏನ್ ಕಪ್ಪ ನೀನು ರಾಜ ಮಾಡ್ದೆ? ನಿಂತ ಕೆಲಸ ಮಾಡ್ತಾವನಲ್ಲ, ಸಾಲಮನ್ನ ಕರೀತಾರೆ, ಸಾಲವನ್ನ ತಪ್ಪು ಮಾಡ್ಮೇಲೆ. ಛೇ, ಏನಕ್ಕೆ ನಿನ್ಗೆ ಐಶ್ವರ್ಯ ಜ್ಞಾನ ಕೊಟ್ಟೆ? ಈ ರಾಜ ಇಂಥ ಕೆಲಸ ಮಾಡ್ತಾನಲ್ಲ, ಅದು ಪಶ್ಚಾತ್ತಾಪ ಅಲ್ವಾ? ಅಂದ್ರೆ ದೇವರಿಗೆ ಗೊತ್ತಿಲ್ಲ ಅಂತಲ್ಲ, ದೇವರ ಪಶ್ಚಾತ್ತಾಪ ಗುಣವನ್ನ ಅಲ್ಲಿ ವ್ಯಕ್ತಪಡಿಸ್ತಾರೆ. ನೀವು ಅದಕ್ಕೋಸ್ಕರ ದೇವ್ರಿಗೆ ಮೊದಲೇ ಗೊತ್ತಿಲ್ಲ ಅಂತ ತಿಳ್ಕೊಂಡ್ಬಿಟ್ರೆ ಅದು ಬೇರೆ ಟಾಪಿಕ್. ಏನಂದ್ರೆ ದೇವ್ರ ಜ್ಞಾನದಲ್ಲಿ ದೇವ್ರಿಗೆ ಎಲ್ಲ ಗೊತ್ತು. ಆದ್ರೆ ದೇವ್ರೇನ್ ಮಾಡ್ತಾರೆ? ಪಶ್ಚಾತ್ತಾಪ ಪಡೋದ್ರಿಂದ ಮನಸ್ಸಿನ ಬದಲಾವಣೆ ಮಾಡ್ಕೊಳ್ಳಲ್ಲ. ಅಂದ್ರೆ ಕರ್ತನಾದ ಯೇಸು ಕ್ರಿಸ್ತನು ಮೆಲ್ಕೀಸೆದೆಕನ ತರಗತಿ ಯಾಜಕನಾಗಿ ಯಾವಾಗ್ಲೂ ಇರ್ತಾರೆ ಅಂತ ನಾನು ಹೀಗೆ ಹೇಳ್ಬಿಟ್ಟು, ಆಮೇಲೆ ಕರ್ತನಾದ ಯೇಸು ಬಂದ್ಮೇಲೆ ಏನಾದ್ರು ತಪ್ಪು ಮಾಡಿದ್ಮೇಲೆ, ಛೇ ನಾನು ಆವತ್ತು ಹೇಳಿದ್ದು ತಪ್ಪಾಯ್ತು ಬದಲಾವಣೆ ಮಾಡ್ಕೊಳ್ತೀನಿ ಅಂತ ಪಶ್ಚಾತ್ತಾಪ ನಾನು ಚೇಂಜ್ ಮಾಡ್ಕೊಳ್ಳಲ್ಲ ಅಂತ ಹೇಳ್ತಾ ಇದಾರೆ. ಅಂದ್ರೆ ಎಷ್ಟರ ಮಟ್ಟಿಗೆ ದೇವರಿಗೆ ಕರ್ತನಾದ ಯೇಸು ಕ್ರಿಸ್ತನ ಯಾಜಕ ಸೇವೆ ಮೇಲೆ ನಂಬಿಕೆ ಇರ್ಬೇಕು? ಯೋಚನೆ ಮಾಡಿ, ಎಷ್ಟರ ಮಟ್ಟಿಗೆ ಇರ್ಬೇಕು? ಯಾರಾದ್ರೂ ನಮ್ ಬಗ್ಗೆ ಆತರ ಹೇಳ್ತಾರ? ಯಾರಾದ್ರೂ ಹೇಳಿ ಬ್ರದರ್. ಈ ಬ್ರದರ್ ಇದ್ರ ನೋಡ್ರಿ, ಇವರು 144,000 ಜನ ಒಬ್ರು ಆಗಿರ್ತಾರ ಬ್ರದರ್. ಇವ್ರು ಸೆಲೆಕ್ಟ್ ಆಗ್ತಾರೆ ನೋಡ್ರಿ ಬ್ರದರ್. ಇವ್ರ ಗುಣ ಆತರ ಇದೆ ನೋಡಿ, ಇವ್ರ ಕ್ಯಾರೆಕ್ಟರ್ ಆತರ ಇದೆ ನೋಡ್ರಿ. ಇವ್ರು 100% ಆಗ್ತದೆ ಅಂತ ಯಾರಾದ್ರೂ ಹೇಳಕ್ಕಾಗುತ್ತೆ ನಮ್ಗೆ? ಎರಡು ಕಾರಣದಿಂದ ಹೇಳಕ್ಕಾಗಲ್ಲ. ಒಂದನೇ ಕಾರಣ, ನಮ್ಗೇನು ಗೊತ್ತಿಲ್ಲ ಬೇರೆಯವ್ರನ್ನ ಸ್ಟಡಿ ಮಾಡಕ್ಕಾಗಲ್ಲ, ಅಷ್ಟೊಂದು ಜ್ಞಾನಿಗಳು ನಾವೆಲ್ಲ ಅಲ್ವಾ? ಒಂದು ಕಾರಣ ನಮ್ಗೆ ಗೊತ್ತಿಲ್ಲ ಅವ್ರ ಬಗ್ಗೆ. ಎರಡನೇ ಕಾರಣ ಏನ್ ಗೊತ್ತಾ? ಆತರ ಯಾರೂ ಇಲ್ಲ. ಅದ್ ಎರಡನೇ ಕಾರಣ. ಆತರ ಯಾರೂ ಇಲ್ಲ. ಅಂತ ಗುಣಗಳು ತೋರಿಸಿದವ್ರು ಯಾರಾದ್ರೂ ಇದಾರ? ಎಲ್ರ ಹತ್ರ ಕೊರತೆ ಇದೆಯಾ? ಈ ನನ್ನನ್ನು ಕೇಳಿದ್ರೆ ನನ್ನ ಹತ್ರ ಎಷ್ಟು ಕೊರತೆ ನೀವ್ ಹೇಳ್ತಿರೋ? ಒಬ್ಬೊಬ್ಬರ ಬಗ್ಗೆ ಒಬ್ಬೊಬ್ಬರು ತುಂಬಾ ಕ್ಲೋಸ್ ಆಗಿರೋ ಎಷ್ಟೋ ಕೊರತೆ ಹೇಳ್ಬಿಡ್ತಾರೆ. ಎಲ್ರ ಹತ್ರ ಮಿಸ್ಟೇಕ್ ಇದೆ, ಯಾರು ಹೇಳಕ್ಕಾಗಲ್ಲ. ನಮ್ ಗುಣ, ನಮ್ ಭವಿಷ್ಯದಲ್ಲಿ ನಾವು ಕ್ರಿಸ್ತನ ಸಭೆ ಆಗೋದಕ್ಕೆ ನಾವ್ ಎಲ್ಲ ಕಷ್ಟಪಡ್ತೀವಿ ಅಂತ ತಂದೆಯಾದವ್ರು ಕರ್ತನಾದ ಯೇಸು ಕ್ರಿಸ್ತನಿಗೆ, ನೀನು ಸದಾ ಕಾಲವು ಮೆಲ್ಕೀಸೆದೆಕನ ತರಗದ ಯಾಜಕನಾಗಿರ್ತೀಯ ಅಂತ ಆಣೆ ಇಟ್ಟು ಹೇಳ್ತಾ ಇದೀನಿ, ನಾನು ಬದಲಾವಣೆ ಮಾಡಲ್ಲ ಅಂತಿದ್ರಲ್ಲ, ಏನ್ ನಂಬಿಕೆ ಇಟ್ಟಿರ್ಬೇಕು ನೋಡ್ರಿ ದೇವರು ಕರ್ತನಾದ ಯೇಸು ಕ್ರಿಸ್ತನ ಮೇಲೆ. ಎಂತಹ ನಂಬಿಕೆ ಇಟ್ಟಿರ್ಬಹುದು ಆತನ ಒಂದು ಯಾಜಕ ಸೇವೆ ಅಲ್ವಾ? ಮೊದ್ರ ಆಗಿಲ್ಲ ಓದಿದ್ರೆ ದೇವರ ಮಾತು ನೋಡಿ ಅಲ್ಲಿ ಏನು ಬದಲಾವಣೆ ಆಗಿಲ್ಲ ನೋಡಿ. ಏನ್ ಹೇಳಿದ್ರು ದೇವರು ಅದನ್ನ ಚಾಚು ತಪ್ಪದೆ ಮಾಡ್ಬಿಟ್ಟಿದಾರೆ ಕರ್ತನಾದ ಯೇಸು. ಆ ಯಾಜಕ ಸೇವೆಯಲ್ಲಿ ಎಲ್ಲಷ್ಟು ಬದಲಾವಣೆ ಇಲ್ಲ. ಆ ಕೆಲಸವನ್ನ ಅಷ್ಟು ಪ್ರಾಮಾಣಿಕತೆಯಾಗಿ ಮಾಡಿದ್ರಂದ್ರೆ ಏನು ನಂಬಿಕೆನ ಕಾಪಾಡ್ಕೊಂಡಿರ್ಬೇಕು ನೋಡ್ರಿ ಕರ್ತನಾದ ಯೇಸು. ದೇವರ ನಂಬಿಕೆ, ದೇವ್ರು ತನ್ ಮೇಲೆ ಇಟ್ಟಿರೋ ನಂಬಿಕೆನ ಎಷ್ಟು ಮಟ್ಟಿಗೆ ವ್ಯಾಲ್ಯೂ ಕೊಟ್ಟಿರ್ಬೇಕು ನೋಡ್ರಿ ಯೇಸು ಕ್ರಿಸ್ತ. ಅಲ್ವಾ? ಸೊ ದೇವ್ರ ಮಕ್ಕಳು ಈ ವಿಷಯವನ್ನ ಅರ್ಥ ಮಾಡ್ಬೇಕು. ಸೊ ಮುಖ್ಯವಾಗಿ ನಾವು ಇಲ್ಲಿ ಗಮನದಲ್ಲಿ ಇರ್ಬೇಕಂತ ಒಂದು ವಿಷಯ ಏನಪ್ಪಾ ಅಂದ್ರೆ, ನಮ್ಮ ಒಂದು ಯಾಜಕನು ಕರ್ತನಾದ ಯೇಸು ಕ್ರಿಸ್ತನು ಆ ಯಾಜಕ ಸೇವೆ ಸಾಧನವಾದಂತ ಒಂದು ಕೆಲಸ ಅಲ್ಲ. ಒಂದ್ ವೇಳೆ ಆ ಯಾಜಕ ಸೇವೆಯಲ್ಲಿ ನಾವೆಲ್ಲರೂ ಕೂಡ ಇರ್ಬೋದು. ಒಂದ್ ವೇಳೆ ಇಲ್ಲಿ ಹೇಳಿರ್ಬೇಕಾದ್ರೆ ಪ್ರಾಫೆಟಿಕಲಿ ಜೀಸಸ್ ವಾಸ್ ಮೇಡ್ ಪ್ರೀಸ್ಟ್ ಬೈ ಡಿವೈನ್ ಅಪಾಯಿಂಟ್ಮೆಂಟ್ ಲಾಂಗ್ ಬಿಫೋರ್ ಹಿ ಕಮ್ ಇನ್ ಟು ದಿ ವರ್ಲ್ಡ್. ಅಂದ್ರೆ ನೋಡ್ರಿ, ಕರ್ತನಾದ ಯೇಸು ಕ್ರಿಸ್ತನ ಒಂದು ಯಾಜಕ ಸೇವೆ ಇವತ್ತಲ್ಲ, ಮೊದಲೇ ಪ್ರವಾದಿಗಳ ಮೂಲಕ ಏನಾಯ್ತು ತಿಳಿಸಲ್ಪಟ್ಟಿದೆ. ವಾ, ಯಾಜಕ ಸೇವೆಯಲ್ಲಿ ಇವತ್ತು ನಾವೆಲ್ಲ ಹೇಳ್ತಾ ಇದ್ರಲ್ಲ, ಏನಂತ ಹೇಳ್ತಿದೀವಿ, ಕರ್ತನಾದ ಯೇಸು ಕ್ರಿಸ್ತನ ಪ್ರಧಾನ ಯಾಜಕನಾದ್ರೆ ನಾವೆಲ್ಲ ಯಾಜಕರು ಅಂತ. ಯಾಜಕರ ಬಗ್ಗೆ ಗೊತ್ತಾದ್ರೆ ತಾನೇ ನಿಜವಾದ ಯಾಜಕರ ಬಗ್ಗೆ ಗೊತ್ತಾದ್ರೆ ನಮ್ಗೆ ಗೊತ್ತಾಗುತ್ತೆ ನಾವೆಲ್ಲ ನಿಜವಾಗ್ಲೂ ಯಾಜಕರಾಗಿದ್ದೀವ. ಆ ಯಾಜಕ ಸೇವೆ ನಮ್ಮ ಕೈಯಲ್ಲಿ ಮಾಡಕ್ಕಾದ್ರೂ ಆಗುತ್ತಾ ಅಂತ ನಿಜವಾಗ್ಲೂ ಯೋಚನೆ ಮಾಡ್ಬೇಕಂತ ವಿಷಯ ಇದೆಲ್ಲ. ಎಷ್ಟು ಪ್ರಾಮಾಣಿಕತೆ ಇತ್ತು, ಎಷ್ಟು ನಂಬಿಕಸ್ತೆ ಇತ್ತು ಕರ್ತನಾದ ಯೇಸು ಕ್ರಿಸ್ತನ ಅಲ್ವಾ? ಏನಾದ್ರೂ ಮುಚ್ಚು ಮರ ಇತ್ತ, ಎಷ್ಟು ಓಪನ್ ಇತ್ತು ನೋಡ್ರಿ. ಪಾರದರ್ಶಕತೆ ಇತ್ತು ನೋಡ್ರಿ. ಅಂದ್ರೆ ಏನಾದ್ರು ದೇವರು ಹೈಡ್ ಮಾಡಿದಾರ ಕ್ರಿಸ್ತನ ಬಗ್ಗೆ? ಇಲ್ಲ, ನನ್ನ ಮಗ ಎಲ್ಲ ತಪ್ಪು ಮಾಡಿದ್ದಾನೆ, ಅದು ನಾನು ಪುಸ್ತಕದಲ್ಲಿ ಬರೆಯಲ್ಲ, ಮತ್ತೆ ಇದರಲ್ಲಿ ಮಾರ್ಕ ಸುವಾರ್ತೆಯಲ್ಲೂ ಬರೆಯಲ್ಲ, ಅದನ್ನ ನಾನು ಹೈಡ್ ಮಾಡ್ಬಿಡ್ತೀನಿ, ನಿಮ್ಗೆ ಗೊತ್ತಾಗದೆ ಇರ್ಲಿ
ನನ್ ಮಗನ ಬಗ್ಗೆ ಹೊಗಳ್ತೀನ ಅಂತ ಹೊಗಳ್ತಿದ್ರ? ಎಲ್ಲ ಓಪನ್ ಆಗಿಟ್ಟಿದ್ರು, ಏನ್ ಮಾಡಿದ್ರು, ಏನ್ ಕೆಲಸ ಮಾಡಿದ್ರು, ಇಟ್ಸ್ ಓಪನ್ ಸ್ಟೇಟ್ಮೆಂಟ್. ಹಾಗಾಗಿ ಕರ್ತನದ ಯೇಸು ಕ್ರಿಸ್ತನ ಯಾಜಕ ಸೇವೆ ಅಷ್ಟು ದೊಡ್ಡದಾಗಿದೆ ಅಲ್ವಾ? ಇಬ್ರಿಯದವರಿಗೆ 7ನೇ ಅಧ್ಯಾಯ 22ನೇ ವಾಕ್ಯ. ಯೇಸು ಆಣೆ ಒಡನೆ ಯಾಜಕನಾದದ್ದರಿಂದ ಎಷ್ಟೋ ಶ್ರೇಷ್ಠವಾದ ವಿಶೇಷವಾದ ಒಡಂಬಡಿಕೆ ಹೊಣೆಗಾರನಾದನು. ಸಾಕು, ಯೇಸು ಆಣೆಯೊಡನೆ ಯಾಜಕನಾದ್ರಿಂದ ಎಷ್ಟೋ ಶ್ರೇಷ್ಠವಾದ ಒಡಂಬಡಿಕೆಗೆ ಹೊಣೆಗಾರನು, ಹೊಣೆಗಾರನಾದ್ ನೋಡ್ರಿ, ಇದನ್ನ ಅಂಡರ್ಲೈನ್ ಮಾಡ್ಕೊಳ್ಳಿ, ಹೊಣೆಗಾರನ ಅಂದ್ಮೇಲೆ. ಅದೆಲ್ಲ ತುಂಬಾ ಎಷ್ಟು ಮಟ್ಟಿಗೆ ನಾವು ಅರ್ಥ ಮಾಡ್ಕೊಳ್ತೀವೋ ಗೊತ್ತಿಲ್ಲ. ಯೇಸು ಕರ್ತನಾದ ಯೇಸು ಭೂಮಿಯಲ್ಲಿ ಬಂದೋ ಬರ್ಲಿಲ್ಲ, ಇನ್ನ ಇನ್ನ ಮಗುವಾಗಿ ಹುಟ್ಟಿಲ್ಲ, ಮರಿನ ಹೊಟ್ಟೆಯಲ್ಲಿ ಹುಟ್ಟಲಿಲ್ಲ, ಇನ್ನು ಬೆಳಿಲಿಲ್ಲ, 30 ವರ್ಷ ತನ್ನ ಒಪ್ಪಿಸ್ಕೊಡ್ಲಿಲ್ಲ, 3.5 ವರ್ಷ ಬದುಕಲಿಲ್ಲ, ಏನೂ ಆಗ್ಲಿಲ್ಲ. ಅದಕ್ಕೆ ಮುಂಚೆನೆ ಅವ್ರ ಬಗ್ಗೆ ಮಾತಾಡ್ಬಿಟ್ಟಿದ್ದಾರೆ ದೇವರು ಅಲ್ವಾ? ನೋಡ್ರಿ, ಪ್ರವಾದನೆಗಳು ಮಾತಾಡ್ಬೇಕಾದ್ರೆ ತುಂಬಾ ಒಂದು ವಿಷಯ ಗಮನಿಸ್ಬೇಕು. ನಾನು ಈ ಒಂದು ಜನರನ್ನ ಇಲ್ಲಿ ನಾಶ ಮಾಡ್ತೀನಿ ಅಂದ್ರೆ ಅದನ್ನ ಕಷ್ಟ ಅಲ್ಲ ದೇವರ ಪ್ರವಾದನೆ. ಏನ್ ಬೇಕಾದ್ರೆ ಮಾಡ್ಬೋದು ದೇವರು, ದೇವರ ದೇವರ ಇಡೀ ಸೃಷ್ಟಿ ದೇವ್ರ ಕೈಯಲ್ಲಿ. ಭೂಕಂಪ ಬರ್ಸ್ಬೋದು, ಇಲ್ಲ ಏನಾರ ರೋಗ ಬರ್ಸ್ಬೋದು, ಇಲ್ಲ ಮಳೆ ಬರ್ಸ್ ನಾಶ ಮಾಡ್ಬೋದು. ದೇವ್ರ ಪ್ರವಾದನೆ ನಿಜವಾಗುತ್ತೆ, ಓಕೆ. ಆದ್ರೆ ಒಂದು ಮನುಷ್ಯನ ಹೃದಯ ದೇವ್ರ ಕಂಟ್ರೋಲ್ ಎಲ್ಲ ಇಲ್ಲ. ಇನ್ನು ಹೇಳ್ಬೇಕು, ತನ್ನ ಒಬ್ಬನೇ ಮಗ, ಆತನ ತಂದೆ ದೇವ್ರು ಯಾವಾಗಲೂ ಕಂಟ್ರೋಲ್ ಮಾಡಕ್ ಆಗಲ್ಲ, ತನ್ನ ಸ್ವಇಷ್ಟದಂತೆ ಆತನ ಅದೆಲ್ಲ ಮಾಡ್ಬೇಕು ಅಲ್ವಾ? ಆದ್ರೆ ತನ್ನ ಕಂಟ್ರೋಲ್ ಅಲ್ಲೇ ಇಲ್ದಿರುವಂತ ಕರ್ತನಾದ ಯೇಸು ಕ್ರಿಸ್ತನ ಒಂದು ಗುಣಾತಿಶಯವನ್ನ ದೇವ್ರು ಮಾತಾಡ್ತಾರೆ. ಇವ್ರು ಹೀಗೇನ್ ಮಾಡ್ತಾರೆ, ಅದನ್ನ ಮಾಡೇ ಮಾಡ್ತಾರೆ ಅಂತ ಹೇಳ್ತಾರಲ್ವಾ? ಅದನ್ನ ಯೇಸು ಕ್ರಿಸ್ತ ಎಷ್ಟು ಮಟ್ಟಿಗೆ ಅರ್ಥ ಮಾಡ್ಕೊಂಡಿರ್ತಾರೆ. ಅದಕ್ಕೆ ಯೇಸು ಕ್ರಿಸ್ತ ಏನಂತ ಅರ್ಥ ಮಾಡ್ಕೊಂಡಿರ್ತಾರೆ, ಅಲ್ಲ ನಮ್ಮ ತಂದೆ ನನ್ನ ಮೇಲೆ ಇಷ್ಟೊಂದು ನಂಬಿಕೆ ಇಟ್ಟು ನನ್ನ ಬಗ್ಗೆ ಇಷ್ಟೊಂದು ಪ್ರವಾದನೆ ಹೇಳ್ಬಿಟ್ಟಿದ್ರಲ್ಲ, ಈ ನಂಬಿಕೆ ನಾನು ಎಷ್ಟು ಮಟ್ಟಕ್ಕೆ ಕಾಪಾಡ್ಕೊಬೇಕು ನೋಡ್ರಿ. ಹಳೆ ಒಡಂಬಡಿಕೆ ಇದೆ, ಓಲ್ಡ್ ಟೆಸ್ಟ್ಮೆಂಟ್ ಇದೆ. ಓಲ್ಡ್ ಟೆಸ್ಟ್ಮೆಂಟ್ ಎಲ್ಲಿವರೆಗೂ ಇತ್ತು ಅಂದ್ರೆ, ನ್ಯೂ ಟೆಸ್ಟ್ಮೆಂಟ್ ಬರ್ದೇ ಇದ್ದಾಗ ಓಲ್ಡ್ ಟೆಸ್ಟ್ಮೆಂಟ್ ನ ಓಲ್ಡ್ ಟೆಸ್ಟ್ಮೆಂಟ್ ಅಂತ ಕರಿತಾ ಇದ್ವಾ? ಹೊಸ ಒಡಂಬಡಿಕೆಯನ್ನ ಬರ್ದೇ ಇದ್ರೆ ಹಳೆ ಒಡಂಬಡಿಕೆ ನಾವು ಹಳೆ ಒಡಂಬಡಿಕೆ ಕರಿತಾ ಇದ್ವಾ? ಕರಿತಾನೆ ಇರ್ಲಿಲ್ಲ ಅಲ್ವಾ? ಹೊಸದ್ ಬಂದ್ಮೇಲೆನೆ ಹಳೇದ ಅಂತ ಗೊತ್ತಾಗುತ್ತೆ. ಅಲ್ಲದಿಲ್ಲದೆ ಅದೇ ಇರುತ್ತೆ ಯಾವಾಗ್ಲೂ, ಅದು ಯಾವತ್ತಿಗೂ ಇರುತ್ತೆ, ಶಾಶ್ವತವಾಗಿರುತ್ತೆ. ಈ ಹಳೆ ಒಡಂಬಡಿಕೆ ಇದೆ, ಹೊಸ ಒಡಂಬಡಿಕೆ ಯಾವ ರೀತಿ ಇರುತ್ತೆ? ದೇವರ ಒಂದು ಏನಂದ್ರೆ ದೇವರು ಮಾಡಿದಂತ ಒಡಂಬಡಿಕೆ ಯಾವ ರೀತಿ ಇರುತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಈಗ ನಾನು ಹೇಳೋದನ್ನ ಸ್ವಲ್ಪ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಂಡು, ಇಲ್ಲಾಂದ್ರೆ ನಿಮ್ಗೆ ಗೊಂದಲವಾಗುತ್ತೆ. ಈ ಬ್ರದರ್ ಏನೋ ಮಾತಾಡ್ಕೊಂಡು ಹೋಗ್ತಾರಪ್ಪ, ಏನೋ ತಲೆಗೆ ಹೋಗ್ತಾ ಇಲ್ಲ ಅನ್ಸುತ್ತೆ. ನೋಡಿ, ಈ ಒಂದು ದೊಡ್ಡ ಒಂದು ಶ್ರೇಷ್ಠವಾದ ಅಂದ್ರೆ ಶ್ರೇಷ್ಠವಾದ ಒಡಂಬಡಿಕೆಗೆ ಒಡಂಬಡಿಕೆನ ಈಗ ಮಾಡ್ಬೇಕು. ಒಡಂಬಡಿಕೆ ಹೇಗಿದೆ ಅಂದ್ರೆ ಬರಹಗಳ ರೂಪದಲ್ಲಿ ಇಲ್ಲ. ಹಳೆ ಒಡಂಬಡಿಕೆ ಹೇಗಿದೆ ಅಂದ್ರೆ ಬರಹದ ರೂಪದಲ್ಲಿ ಇದೆ, ಲಿಖಿತ ರೂಪದಲ್ಲಿ ಇದೆ. ಆ ಲಿಖಿತ ರೂಪದಲ್ಲಿ ಇರುವಂತ ವಿಷಯವನ್ನ ಕೈಗೊಂಡಿರೋರು, ಕೈಗೊಂಡು ನಡೆಯದೆ ನಡೆಯಕ್ಕೆ ಆಗದಿರುವವರಿಗೆ ಬಂದಂತ ಶಿಕ್ಷೆ ಪ್ರತಿಯೊಂದು ಕೂಡ ಧರ್ಮಶಾಸ್ತ್ರದಲ್ಲಿ ಅಂದ್ರೆ ಹಳೆ ಒಡಿಕೆಯಲ್ಲಿ ಚರಿತ್ರ ರೂಪದಲ್ಲಿಯೂ ಹಲವಾರು ರೂಪದಲ್ಲಿ ದೇವರು ಅದನ್ನ ಬರೆದಿಟ್ಟಿದ್ದಾರೆ, ಅದನ್ನ ಎಲ್ಲರಿಗೂ ಗೊತ್ತು. ಆದ್ರೆ ಈ ಹೊಸ ಒಡಂಬಡಿಕೆ, ಈ ಹಳೆ ಒಡಂಬಡಿಕೆ ಹೊಣೆಗಾರರು ಯಾರು? ಇಡೀ ಇಸ್ರೇಲ್ ಜನರು ಆಗ್ತಾರೆ. ಯಾರೆಲ್ಲ ಅದನ್ನ ಹೊಂದ್ಕೊಂಡಿದ್ದಾರೆ, ಅವರೆಲ್ಲರೂ ಕೈಗೊಳ್ಬೇಕು. ಶ್ರೇಷ್ಠವಾಗಿ ಮೋಶೆ ಮಧ್ಯಸ್ಥಿಕೆ ವಹಿಸಿ ಆ ಒಂದು ಒಡಂಬಡಿಕೆಯನ್ನು ಕೊಟ್ಟಿದ್ದಾರೆ, ಅವ್ರ ಮೂಲಕ ಇಸ್ರೇಲ್ ಜನರು ಆಗ್ತಾರೆ. ಆದ್ರೆ ಈ ಹೊಸ ಒಡಂಬಡಿಕೆ ಇದೆಯಲ್ಲ, ಈ ಹೊಸ ಒಡಂಬಡಿಕೆ ಹಳೆ ಒಡಂಬಡಿಕೆ ಮಾಡಕ್ಕಾಗದ್ರಂತ ಕೆಲಸ ಮಾಡ್ಬೇಕಂದ್ರೆ ಅದನ್ನ ಆ ಒಂದು ಜವಾಬ್ದಾರಿಯನ್ನು ತಗೊಂಡಿರುವಂತ ವ್ಯಕ್ತಿಯ ಹೊಣೆಗಾರಿಕೆ ಎಷ್ಟು ದೊಡ್ಡದಿರಬಹುದು ಅಂದ್ರೆ, ಇನ್ನು ನಮ್ಮ ಮಾತಿನ ಹೇಳ್ಬೇಕಾದ್ರೆ, ನಾನು ಇದೀನಿ ದೇವರೇ, ನಾನ್ ಮಾಡ್ತೀನಿ, ನಾನೇ ಇದಕ್ಕೆ ಜವಾಬ್ದಾರಿ, ನನಗೆ ನನ್ನ ನಂಬಿ ಕೊಟ್ಟಿದ್ರಲ್ವಾ, ನೀವು ನಿಶ್ಚಿಂತೆಯಿಂದ ಇರಿ, ನಾನು ಮಾಡಿ ನೋಡ್ತೀನಿ, ಮಾಡಿ ಮುಗಿಸ್ತೀನಿ ಅದನ್ನ ಅನ್ನೋಂತ ರೀತಿಯಲ್ಲಿ ಹೊಣೆಗಾರಿಕೆ ತಗೊಂಡಿದ್ದೆ. ಕರ್ತನ ದೇಶಕ್ಕೆ ಏನ್ ಮಾಡಿದ್ರೆ ಆ ಒಂದು ರೆಸ್ಪಾನ್ಸಿಬಿಲಿಟಿನ ತಗೊಂಡಿದ್ದಾರೆ ಅಲ್ವಾ? ಕ್ರಿಸ್ತರಲ್ಲಿ ಪ್ರೀತಿಯ ಸಹೋದರ ಸಹೋದರಿಯರೇ, 2023 ಹೋಯ್ತು, 2024 ಬಂತು. ನಾವೆಲ್ಲ ಒಡಂಬಡಿಕೆ ಮಾಡ್ಕೊಂಡಿದ್ವಿ ತಾನೆ ದೇವ್ರ ಹತ್ರ, ದೀಕ್ಷೆ ಸ್ನಾನ ತಗೊಂಡಿದ್ವಿ ತಾನೆ. ನಮ್ಮ ಮನಸ್ಸಿಗೆ ನಮ್ ಇಲ್ಲಿ ಯಾರು ಯಾರು ಯಾರ ಮುಂದೆನೋ ಒಳ್ಳೆಯವರಾಗಿ ತೋರಿಸ್ಕೊಳ್ಳೋದು ನಮ್ಗೇನೋ ಇದಿಲ್ಲ, ದೇವ್ರ ಮುಂದೆ ನಾವು ಒಳ್ಳೆಯವರಾಗಿರ್ಬೇಕು. ನಿಮ್ ಮನಸಾಕ್ಷಿ ಮುಟ್ಟು ಕೇಳ್ಕೊಳ್ಳಿ, ನಾವು ಒಡಂಬಡಿಕೆ ಮಾಡ್ಕೊಂಡು ನಮ್ಮ ಒಡಂಬಡಿಕೆನ ಎಲ್ಲೂ ಮೀರದೆ ಇಷ್ಟು ಮಟ್ಟಿಗೆ ನಾವೆಲ್ಲ ಕಾಯ್ಕೊ. ನಮ್ಮ ಮನಸ್ಸು ನಾನು ನೋಡಿ ಅನ್ಸುತ್ತೆ, ನಮ್ಮ ಮನಸ್ಸಿನ ನಮ್ಮನ್ನ ಈ ಮಾತು ಹೇಳುತ್ತಾ, ವೆರಿ ಗುಡ್, ನೀನು ಒಳ್ಳೆ ಕೆಲಸ ಮಾಡಿದ್ಯಾ, ನೀನು ಯಾವತ್ತು ಒಡಂಬಡಿಕೆ ಮಾಡಿದ್ಯೋ ಅವತ್ತಿಂದ ದೇವರ ಒಂದು ಒಂದು ಪ್ರಮಾಣವನ್ನು ಕೂಡ ಮೀರದೆ ಪ್ರೀತಿಯನ್ನ ನೀತಿಯನ್ನ ಕೈಗೊಂಡು ಬಂದಿದ್ಯಾ ಮಗನೇ, ವೆರಿ ಗುಡ್ ಅಂತ ನಮ್ಮ ಮನಸ್ಸು ನಿಮ್ಗೆ ಹೇಳುತ್ತಾ?
ನಮ್ಗಂತೂ ನಮ್ಮ ಮನಸ್ಸು ನಮ್ಮನ್ನ ಉಗಿಯುತ್ತೆ, ಏನಪ್ಪ ಒಡಂಬಡಿಕೆ ಮಾಡ್ಕೊಂಡೆ, ದೀಕ್ಷೆ ತಗೊಂಡೆ, ಆ ದೇವರ ಕೆಲಸನ ಮಾಡಕ್ ಬಂದಿದ್ಯಾ, ಸ್ಯಾಕ್ರಿಫೈಸ್ ಮಾಡಿದ್ಯಾ, ಎಲ್ಲಿ ಎಲ್ಲಿ ಗುಣಗಳಲ್ಲಿ ಏನಲ್ಲಿ ಬಂದವನ ಇಲ್ವಲ್ಲ ನಮ್ಗ, ನನಗೆ ಅಂತ ಇದೆ. ಏನು ಇನ್ನ ಎಷ್ಟು ಗುಣಗಳು ಬೆಳೆಸ್ಬೇಕು, ಏನ್ ನಿಂದು ಕತೆ, ಎಲ್ಲಿ ಹೋಗ್ತಿದ್ಯಾ, ಇಂಗ್ಲಿಷ್ ಹೋಗಿ ಏನ್ ಮಾಡ್ತಿದ್ಯಾ, ಬೈಬಲ್ ಓದಿ ಏನ್ ಮಾಡ್ತಿದ್ಯಾ, ಸಬ್ಜೆಕ್ಟ್ ಕೇಳಿ ಏನ್ ಮಾಡ್ತಿದ್ಯಾ, ಏನ್ ಬಂದವನೇ ಕಾಣ್ತಾ ಇಲ್ಲ ನಿಂಗೆ ಅಂತ ಇದೆ ನಮ್ಮ ಮನಸ್ಸು. ಹ್ಮ್, ನಮ್ಮ ನಮ್ಮ ನಮ್ಮನ್ನೆಲ್ಲ ನಂಬಿಟ್ಟು ದೇವ್ರ ಈ ತರ ಹೊಣೆಗಾರಿಕೆ ಕೊಟ್ಬಿಟ್ಟಿದ್ದಾನೆ ನೋಡ್ರಿ. ಯೇಸುಕ್ರಿಸ್ತನು ಎಷ್ಟ ಹೊಣೆಗಾರಿಕೆ ತಗೊಂಡಿದ್ರಂದ್ರೆ, ಅವರ ಹೊಣೆಗಾರಿಕೆ ತಗೊಂಡಿದ ಕ್ಷಣದಿಂದ ಅದನ್ನ ಮುಗಿಸೋವರೆಗೆ ಎಷ್ಟು ಗ್ರೇಟ್ ರೆಸ್ಪಾನ್ಸಿಬಿಲಿಟೀಸ್. ಅವರ ಪ್ರತಿ ಆಲೋಚನೆಯಲ್ಲೂ ಕೂಡ, ಅವರ ಪ್ರತಿ ಮಾತಿನಲ್ಲೂ ಕೂಡ, ಅವರ ಪ್ರತಿ ನಡತೆಯಲ್ಲೂ ಕೂಡ, ಎಲ್ಲೂ ಕೂಡ ಏನಾಗಿರ್ಬಾರ್ದು, ದೇವರಿಗೆ ವಿರುದ್ಧವಾದಂತಹ ವಿಷಯಗಳು ನಡಿಬಾರ್ದು, ದೇವರ ಆಜ್ಞೆಗಳ ವಿರುದ್ಧವಾದಂತಹ ಕೆಲಸ ಎಷ್ಟು ಗಮನ ಇಟ್ಟಿರ್ಬೋದು. ಏನೋ ಹೆಂಗೆ ನಡೆಯೋರಿಗೆ ಏನೋ ಕಷ್ಟ ಇಲ್ಲ ಬಿಡ್ರಿ, ಆದ್ರೆ ಹೀಗೆ ನಡಿಬೇಕು ಹಾಗೆ ನಡಿಬೇಕು ಪ್ರತಿಯೊಂದು ಕ್ಷಣದಲ್ಲೂ ಅದನ್ನ ಯೋಚನೆ ಮಾಡ್ಬೇಕು, ನೀವು ಇಷ್ಟು ಕಷ್ಟ ಇರುತ್ತೆ, ಎಷ್ಟು ಗಮನ ಕೊಡ್ಬೇಕಾಗುತ್ತೆ. ಅದಕ್ಕೆ ಹೇಳ್ತಾ ಇದಾರೆ ಯೇಸು ಆನೆಯೊಡನೆ ಯಾಜಕನಾದ್ರಿಂದ ಎಷ್ಟು ಶ್ರೇಷ್ಠವಾದ ಒಡಂಬಡಿಕೆಗೆ ಅವನಿಗೆ ಎಷ್ಟು ದೊಡ್ಡ ದೇವ್ರು ಮೊದಲೇ ನನ್ನ ಬಗ್ಗೆ ಹೇಳ್ಬಿಟ್ಟಿದ್ದಾರೆ, ಅದನ್ನ ನಾನು ಮಾಡ್ಬೇಕಲ್ಲ. ಆ ನಮ್ ದೇ ನಮ್ಮ ಕೆಲವಂತ ನೋಡ್ರಿ, ಈ ವಿಷಯ ಒಂದು ನಮ್ಮ ದೇವ್ರ ಮಕ್ಕಳ ಮಧ್ಯದಲ್ಲಿ ಇದು ಪ್ಲೇ ಆಗುತ್ತೆ. ಕೆಲವ್ರು ನಿಮ್ಗೆ ಬೈತಾ ಇರ್ರಿ ಯಾವಾಗ್ಲೂ, ಏ ಇವ್ರು ಹಿಂಗೆ ಇವ್ರ ಹಂಗೆ ಇವ್ರ ವೇಸ್ಟ್ ಇವ್ರೇನು ಆಗಲ್ಲ ಅಂತ ಹೇಳ್ರಿ, ಅವ್ರೇನಾಗ್ತಾರೆ ಸಿಟ್ ಮಾಡ್ಕೊಂಡೆ ನಮ್ನ ಯಾವಾಗ್ಲೂ ಬೈ, ಮಕ್ಕಳು ಹಂಗೆ ನಮ್ಮ ಬೈತಾನೆ ಇರ್ತಾರಪ್ಪ, ಬಿಡಪ್ಪ ನನ್ನಿಂದ ಯಾವ್ದು ಪ್ರಯೋಜನ ಇಲ್ಲ ತಾನೆ ಹೋಗ್ಬಿಡು ಅಂತ ಹೋಗ್ಬಿಡ್ತೀನಿ. ಕೆಲವೊಂದ್ಸರಿ ನೀವ್ ಏನಾದ್ರೂ ಅವ್ನ ಹೊಗಳ್ಬಿಡ್ರಿ, ಏನಂತ ಇಲ್ಲ ನಿನ್ ತುಂಬಾ ನಂಬಿಕೆ ನೀನ್ ಮಾಡ್ತೀಯ ನೋಡ, ನಿನ್ಗೆ ಈ ಕೆಲಸ ನಂಗೆ ಮಾಡಿ ಮುಗಿಸ್ತೀಯ ಅಂತ ಹೇಳ್ಬಿಡ್ರಿ. ಅವ್ರಿಗೆ ಆ ಕೆಲಸ ಎಷ್ಟು ಕಷ್ಟವಾಗಿರುತ್ತೆ ಇರುತ್ತಂದ್ರೆ, ಆದ್ರೂ ಕೂಡ ಏನ್ ಮಾಡ್ತಾರೆ ಮಾಡ್ತಾರೆ, ಹೆಂಗ್ ಮಾಡ್ತಾರಂದ್ರೆ, ನನ್ ಮೇಲೆ ನಮ್ಮ ಅಪ್ಪ ಇಷ್ಟೊಂದು ನಂಬಿಕೆ ಇಟ್ಬಿಟ್ಟಿದ್ರಲ್ಲಪ್ಪ, ನಮ್ಮ ಮೇಲೆ ನನ್ನ ಅಮ್ಮ ಇಷ್ಟೊಂದು ನಂಬಿಕೆ ಇಟ್ಬಿಟ್ಟಿದ್ರೆ, ನನ್ ಮೇಲೆ ಈ ಬ್ರದರ್ ಇಷ್ಟೊಂದು ನಂಬಿಕೆ ಇಟ್ಕೊಂಡಿದ್ರಲ್ಲ, ನನ್ ನಂಬಿಕೆ ಹೆಂಗಾರು ಉಳ್ಸ್ಕೊಬೇಕಪ್ಪ, ಎಷ್ಟೇ ಕಷ್ಟ ಆಗ್ಲಿ ಅಂತ ಮಾಡ್ತೀವಿ ಮಾಡ್ತೀವಿ ಅಲ್ವಾ, ಅದು ಅದು ಗುಣ, ಅದು ಒಳ್ಳೆ ಗುಣ. ಕರ್ತನಾದ ಯೇಸುಕ್ರಿಸ್ತನ ಹಾಗೆ ದೇವ್ರು ಕೊಟ್ಟಂತ ಜವಾಬ್ದಾರಿನ ನನ್ ಮೇಲೆ ದೇವ್ರು ಇಷ್ಟೊಂದು ನಂಬಿಕೆ ಇಟ್ಕೊಂಡ್ಬಿಟ್ಟಿದ್ದಾರೆ, ನನ್ ಮೇಲೆ ಇಷ್ಟೊಂದು ಪ್ರೀತಿನ ತೋರಿಸಿದ್ದಾರೆ, ನನ್ನ ನಮ್ಮ ಮೇಲೆ ದೇವ್ರಿಗೆ ಸ್ವಲ್ಪ ಡೌಟೇ ಇಲ್ಲ. ಎಲ್ಲಾದ್ರೂ ಅಂತ ಮಾಡಿದ್ರು ಮಾಡ್ಬೋದು ಅಂತ ಇಲ್ಲ, ಮಾಡೇ ಮಾಡ್ತಾನಂತ ನನ್ ಮನ್ ಪಶ್ಚಾತ್ತಾಪನೆ ಪಡಲ್ಲ ಅಂತ ಹೇಳಿದ್ರೆ, ಅಂದ್ಮೇಲೆ ನನ್ನ ಹೊಣೆಗಾರಿಕೆ ಎಷ್ಟು ದೊಡ್ಡದಿದೆ, ನನ್ನ ಮಾಡಿ ಮುಗಿಸುವಂತ ಜವಾಬ್ದಾರಿ ಎಷ್ಟು ದೊಡ್ಡದಿದೆ ಅಲ್ವಾ. ಆ ಹೊಣೆಗಾರಿಕೆನೇ 33 ವರ್ಷದಲ್ಲಿ ನಾವು ನೋಡುವಂತ ಒಂದು ಆತನ ಜೀವನ ಅಲ್ವಾ. ಎಲ್ಲಾದ್ರೂ ಏನಾದ್ರೂ ಕರ್ತನ ಮಾಡ್ಬಿಟ್ಟು ದೇವ್ರ ಹತ್ರ ಹೋಗಿ ಸಾರಿ ಕೇಳಿದ್ರ, ನಾವು ಕೇಳ್ತೀವಲ್ಲ ನೋಡಿ ಸಾರಿ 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 ಬ್ರದರ್ ಸಾರಿ ಸಿಸ್ಟರ್ ಅಂತ, ನಮ್ ಗುಣ ಹಾಗೆ ಅಲ್ವಾ. ಎಲ್ಲಾದ್ರೂ ಸಾರಿ ಕೇಳಿದ್ರೆ ದೇವ್ರೆ ಗೊತ್ತಿಲ್ಲದೆ ಆಗ್ತಿದ್ದೇವೆ, ಒಂದ್ಸರಿ ಕ್ಷಮಿಸ್ಕೊಡಿ ಕರೆಕ್ಟ್ ಆಗಿ ಮಾಡ್ಬಿಡ್ತೀವಿ ಎಲ್ಲಾದ್ರೂ ಕೇಳಿದ್ರ, ಎಷ್ಟು ಶ್ರೇಷ್ಠವಾದಂತ ಒಂದು ಒಂದು ರೆಸ್ಪಾನ್ಸಿಬಿಲಿಟಿ ನೋಡ್ರಿ ನಮ್ ಕರ್ತನಾದ ಯೇಸುಕ್ರಿಸ್ತನಿಗೆ. ಇಬ್ರಿಯದವರಿಗೆ 7ನೇ ಅಧ್ಯಾಯ 23ನೇ ವಾಕ್ಯ. ಲೇವಿಯರು ಶಾಶ್ವತವಾಗಿ ಉದ್ಯೋಗ ನಡೆಸುವ ನಡೆಸುವುದಕ್ಕೆ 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 ಮರಣವು ಅಡ್ಡಿಯಾದದರಿಂದ ಅವರಲ್ಲಿ ಯಾಜಕರಾದವರು ಅನೇಕರು, ಅಧಿಕ ಮರಣವು ಅಡ್ಡಿಯಾದದರಿಂದ ಅವರಲ್ಲಿ ಯಾಜಕರಾದವರು ಅನೇಕರು, ಆತನಾದರೂ ಸದಾ ಕಾಲವು ಇರುವುದರಿಂದ ಆತನ ಯಾಜಕತ್ವವು ಮತ್ತೊಬ್ಬರಿಗೆ ಹೋಗುವಂತದಲ್ಲ. ನೋಡಿದ್ರ ನೋಡ್ರಿ, ಇದೆಲ್ಲ ನಾವು ನೀವು ಕ್ಲಿಯರ್ ಆಗಿ ಇದನ್ನ ಅರ್ಥ ಮಾಡ್ಕೊಂಡ್ರೆ ಮಾತ್ರ ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ ಟಾಪಿಕ್. ಲೇಂಗ ಏನೇನ್ ಮಾಡಕ್ಕೆಲ್ಲ ಶಾಶ್ವತವಾಗಿ ಇದ್ದೆ ಮಾಡ್ತಾರೆ, ಯಾಕಂದ್ರೆ ಎಲ್ರಿಗೂ ಟೈಮ್ ಇತ್ತು ಅಲ್ವಾ. ಅಲ್ಲಿ ಅಲ್ಲಿ ಪೀರಿಯಡ್ ಕೂಡ ಕೊಡ್ತಿದ್ದೇವ್ರು, 15 ದಿನ, ತಿಂಗಳಿಗೆ 2 ಸರಿ ಮಾಡ್ಬೇಕಾಯ್ತು, ಮತ್ತೆ ಚೇಂಜ್ ಆಗ್ತಾ ಇರ್ಬೇಕಾಯ್ತು, ಅವ್ರು ಕಂಟಿನ್ಯೂಸ್ ಮಾಡ್ಬೇಕಾಯ್ತು, ಅವ್ರು ಸತ್ತೋಗ್ಬಿಟ್ರೆ ಲೇವಿಯರ್ ಫ್ಯಾಮಿಲಿ ಜನರೇಷನ್ ಹಂಗೆ ಬರ್ಬೇಕು, ಆ ಕುಲದಲ್ಲಿ ಇದ್ದವರು ಪ್ರತಿಯೊಬ್ಬರು ಹೀಗೆ ಮಾಡ್ಕೊಂಡು ಹೋಗ್ಬೇಕು ಅಂತ. ಈ ಲೇವಿಯರ್ ಕೂಡ ಅನ್ಯ ಕುಲದ ಪ್ರಕಾರವಾಗಿ ಅಲ್ಲಿರುವಂತ ಜನರಿಗೆ ಯಾವ ಸೇವೆ ಬಗ್ಸಿದ್ರು ಅವ್ರು ಮಾಡ್ತಿದ್ರು. ಆದ್ರೂ ಕೂಡ ಅವ್ರು ಎಷ್ಟು ಮಾಡ್ತಿದ್ರು ಅಂದ್ರೆ ಡೆತ್, ಒಂದು ಲೇವಿ ಆದ ಒಂದು ಯಾಜಕ ಆದ್ಮೇಲೆ ಇನ್ನೊಂದು ಯಾಜಕ, ಒಂದು ಯಾಜಕ ಅಂದ್ರೆ ಒಂದು ಯಾಜಕ, ಆ ಒಂದು ಉದ್ಯೋಗವನ್ನು ಕಂಟಿನ್ಯೂ ಮಾಡುತ್ತೆ. ಅದರಿಂದ ತುಂಬಾ ಜನ ಯಾಜಕರಾಗಿದ್ದಾರೆ ಅಲ್ವಾ. ನೀವು ಒಬ್ಬ ಯಾಜಕ ಬರ್ತಾರೆ ಸೇವೆ ಮಾಡ್ತಾರೆ ಅವ್ರು ಹೊರಟೋಗ್ತಾರೆ, ಇನ್ನೊಬ್ಬ ಯಾಜಕ ಬರ್ತಾರೆ ಅವ್ರು ಸೇವೆ ಮಾಡ್ತಾರೆ ಹೊರಟೋಗ್ತಾರೆ, ಅವರು ಕೊಟ್ಟಿದ್ದ ಕೆಲಸವನ್ನು ಮಾಡ್ತಾರೆ ಅಲ್ವಾ. ಅದೇನು ಅಂದ್ರೆ ಆ ಟೈಮಲ್ಲಿ ಅದರಿಂದ ಕೆಲಸ. ಆದ್ರೆ ನಮ್ಮ ಕರ್ತನಾದ ಯೇಸುವನ್ನು ತಗೊಂಡಾಗ ಅಲ್ವಾ, ಆತನದು ಸದಾ ಕಾಲವಿರುವುದರಿಂದ ಆತನಿಗೆ ಆತನ ಯಾಜಕ ಅಥವಾ ಮತ್ತೊಬ್ಬರಿಗೆ ಹೋಗುವಂತದ್ದಲ್ಲ. ನೀವು ಸದಾ ಕಾಲ ಹೆಂಗಿರ್ತಾರಪ್ಪ ಕರ್ತನಾದ ಯೇಸುಕ್ರಿಸ್ತನು ಸದಾ ಕಾಲ ಹೆಂಗಿರಕ್ಕಾಗುತ್ತೆ? ಒಂದ್ವೇಳೆ
ಆ ಯಾಜಕರು ಗೊತ್ತಲ್ವಾ, ಯಾಜಕರು ಏನ್ ಮಾಡ್ತಾರೆ, ಪಾಪ ಮಾಡಿದ್ರೆ ಹೊಡೆ ಸತ್ತು ಹೋಗ್ತಾರೆ, ಅದಕ್ಕೆ ಅವ್ರ ಬಟ್ಟೆಗಳಲ್ಲಿ ಗಂಟೆ ಎಲ್ಲ ಕಟ್ತಾ ಇದ್ರು, ಆ ಗಂಟೆ ಹೊಡಿ ಅಂತ ಸೌಂಡ್ ನಿಲ್ಸ್ಬಿಟ್ರೆ ಅವ್ರನ್ನ ಹಗ್ಗ ಕಟ್ ಕಳಿಸ್ತಾ ಇದ್ರು, ಎಳಿತಾ ಇದ್ರು. ಇನ್ಯಾರು ಪರಿಶುದ್ಧ ಸ್ಥಳದಲ್ಲಿ ದೇವರಿಗೆ ಅಪರಿಶುದ್ಧವಾದಂತ ಕೆಲಸ ಮಾಡಿದ್ರೆ ಸತ್ತು ಹೋಗ್ತಾ ಇದ್ರು. ನಮ್ ಕರ್ತನಾದ ಯೇಸುತಾನೆ ಯಾಜಕ ತಾನೆ, ಆ ಪರಿಶುದ್ಧತೆ ತುಂಬಾ ಮುಖ್ಯ ತಾನೆ. ಹಾಗೇನಾದ್ರು ಹೋಗ್ಬಿಟ್ಟಿದ್ರೆ ಸದಾಕಾಲ ಇರೋಕಾಗ್ತಿತ್ತ? ಸದಾಕಾಲ ಇರುವುದರಿಂದ ಮಾತಿನ ಅರ್ಥವೇನು ಅಂದ್ರೆ, ಸದಾಕಾಲ ಇರೋದ್ರಿಂದ ಮಾತಿನ ಅರ್ಥ ಮರಣದ ಮೊದಲಲ್ಲ, ಮರಣ ಅಂದ್ರೆ ಮರಣ ಹೊಂದುವುದಕ್ಕೆ ಮೊದಲು ಕರ್ತನ ಯೇಸುಕ್ರಿಸ್ತನ ಯಾಜಕ ಸೇವೆನ ನಾವು ಯಾರಿಗೆ ತಗೊಬಹುದು ಅಂದ್ರೆ, ಎರಡು ರೀತಿಯಲ್ಲಿ ತಗೊಳ್ಬಹುದು. ಒಂದು, ಅವನು ಪ್ರಧಾನ ಯಾಜಕನು ವರ್ಷಕ್ಕೆ ಒಂದು ಬಾರಿ ಆ ಯಜ್ಞ ಬಲಿಯನ್ನ ತಗೊಂಡು ಏನ್ ಮಾಡ್ತಾರೆ, ಪಾಪ ಪರಿಹಾರ ದಿನ ಮಾಡೋದಕ್ಕೆ, ಪಾಪ ಪರಿಹಾರ ಮಾಡೋದಕ್ಕೆ ಬಲಿಯನ್ನ ಸಮರ್ಪಣೆ ಮಾಡ್ಕೊಂಡು ಆ ಧೂಪಪೀಠದ ಬೆಂಕಿ ಧೂಪ ತಗೊಂಡು ಬಲಿಯನ್ನ ತಗೊಂಡು ಏನ್ ಮಾಡ್ತಾರೆ, ರಕ್ತವನ್ನ ತಗೊಂಡು ಏನ್ ಮಾಡ್ತಾರೆ, ಪರಿಶುದ್ಧ ಸ್ಥಳಕ್ಕೆ ಹೋಗುವುದು ಕರ್ತನ ಯೇಸು ಶಿಲುಬೆಯಲ್ಲಿ ಮರಣ ಹೊಂದೋದಕ್ಕೆ ಛಾಯೆ ಆಗಿರುತ್ತೆ. ಆತನು ಹೊರಡೆ ಬಂದು ಇಡೀ ಇಸ್ರೇಲ್ ಜನವನ್ನು ಆಶೀರ್ವಾದ ಮಾಡುವುದು ಕರ್ತನ ಯೇಸು ಕ್ರಿಸ್ತನು ಸಭೆಯನ್ನು ಮತ್ತೆ ಸಾವಿರ ವರ್ಷಗಳಿಗೆ ಈ ಲೋಕವನ್ನ ದೇವರ ಕಡೆಗೆ ಸೇರಿಸೋದಕ್ಕೆ ಛಾಯೆ. ಇದು ಸಂಪೂರ್ಣವಾದಂತ ಯಾಜಕತ್ವ ಕಟಲ್ವಾ, ಇದು ಕಂಪ್ಲೀಟ್ ಯಾಜಕತ್ವ. ಆದ್ರೆ ಒಂದು ಭಾಗ ಮುಗಿತು, ತನ್ನ ಬಲಿಯಾಗಿ ತನ್ನ ರಕ್ತವನ್ನ ತಗೊಂಡು ಮಹಾಪವಿತ್ರ ಸ್ಥಳದಲ್ಲಿ ಕೊಡುವಂತ ಒಂದು ಕೆಲಸವನ್ನ ಮಾಡಿದ್ರು ಕರ್ತನ ಯೇಸು ಕ್ರಿಸ್ತನು ಅಲ್ವಾ. ಆ ರಕ್ತ ಏನ್ ಮಾಡುದು, ದೇವರು ಅಕ್ಸೆಪ್ಟ್ ಮಾಡಿದ್ರು, ಇಡೀ ಲೋಕವನ್ನ ವಿಮೋಚನೆ ಮಾಡೋದಕ್ಕೆ ಈ ರಕ್ತ ಕರೆಕ್ಟ್ ಆಗಿದೆ ಅಂತ ಅಕ್ಸೆಪ್ಟ್ ಮಾಡುದು, ಆ ರಾನ್ಸಮ್ ನ ಅಕ್ಸೆಪ್ಟ್ ಮಾಡುದು. ಹಾಗೆ ಮತ್ತೇನ್ ಮಾಡಿದ್ರು, ಅವರು ಜೀವಂತವಾಗಿ ಬಂದ್ರು. ಯಾಕಂದ್ರೆ ಅವರು ದೇವರ ಮುಂದೆ ಯಾವುದೇ ನಿರ್ದೋಷ ಮಾಡಿಲ್ಲ, ದೇವರ ರಕ್ತವನ್ನೊಬ್ರು ಅಕ್ಸೆಪ್ಟ್ ಮಾಡಿದ್ರೆ 3 ದಿವಸ ಎದ್ದು ಬಂದ್ಬಿಟ್ರು. ಬೇರೆ ಹೇಗೆ ಪ್ರಧಾನ ಯಾಜಕನು ಹೋಗಿ ರಿಟರ್ನ್ ಬರ್ತಾರ, ಹಾಗೆ ಕರ್ತನ ಮತ್ತೆ 3 ದಿವಸ ಏನ್ ಬಂದ್ಬಿಟ್ರು. ಏನಕ್ಕೆ, ಆತನು ಸದಾಕಾಲ ಇರ್ತಾರೆ, ಮತ್ತೆ ಈಗ ಯಾಜಕ ಸೇವೆ ಅವ್ರಿಗೆ ಕಂಟಿನ್ಯೂ ಆಗ್ತಾ ಇದೆ. ಯಾವ ರೀತಿ ಅಂದ್ರೆ, ಸಭೆಯನ್ನ ವಿಮೋಚನೆ ಮಾಡಿ ಇಡೀ ಲೋಕವನ್ನ ವಿಮೋಚನೆ ಮಾಡಿ ತಂದೆಯಾದ ದೇವರಿಗೆ ಇವರಿಗೆ ಕೊಡೋದ್ರಿಗೆ ಏನಾಗುತ್ತೆ, ಯಾಜಕ ಸೇವೆ ಕಂಟಿನ್ಯೂ ಆಗುತ್ತೆ ಅಲ್ವಾ. ಅದಕ್ಕೆ ಈ ಮೆಲ್ಕಿಸದಕ್ಕನ ತರಹದ ಯಾಜಕತ್ವ ಅಂತ ಕರ್ತನ ಯೇಸುಕ್ರಿಸ್ತನಿಗೆ. ಅದಕ್ಕೆ ಈ ಮೆಲ್ಕಿಸದಕ್ಕನಿಗೆ ಮಾತಾಡೋದು, ಯಾಕಂದ್ರೆ ಈ ಇಸ್ರೇಲ್ ಜನರ ಯಾಜಕತ್ವನ ಕ್ರಿಸ್ತನ ಯಾಜಕತ್ವ ಕಂಪೇರ್ ಮಾಡೋಕೆ ಕಷ್ಟ ಆಗಲ್ಲ. ಯಾಕಂದ್ರೆ ಅಲ್ಲಿ ಒಬ್ಬ ಯಾಜಕನಾಗಿರ್ತಾರೆ ಹೊರತು ರಾಜನಾಗಿರ್ತಾರೆ. ಜನರನ್ನ ಆಳ್ವಿಕೆ ಮಾಡಿ ದೇವರ ಬಳಿ ಕರ್ಕೊಂಡ್ಬರೋದಕ್ಕೆ ಆತನು ಎಂದೆಂದಿಗೂ ಯಾಜಕನಾಗಿರ್ಬೇಕು ಅಲ್ವಾ. ಸರಿಯಾಗಿ ನೋಡ್ಬೇಕಾದ್ರೆ ಆತನು ಸದಾಕಾಲ ಇರೋದ್ರಿಂದ ಆತನ ಯಾಜಕತ್ವ ಮತ್ತೊಬ್ಬರಿಗೆ ಹೋಗುವಂತದ್ದಲ್ಲ. ಆಯ್ತಪ್ಪ ನನ್ನ ಕೆಲಸ ಮುಗಿತು, ಬೇರೆ ಯಾರು ಮಾಡ್ರಿಂದ ಇಲ್ಲ, ಇನ್ಮೇಲೆ ಯಾವ ಯಾಜಕರು ಬೇಕಾಗಿಲ್ಲ. ಯಾಕಂದ್ರೆ ಲೇವಿ ಯಾಜಕರು ಎಲ್ಲರೂ ಕೂಡ ಏನ್ ಮಾಡ್ತಿದ್ರಂತೆ, ಕುರಿ ದನ ಕುರಿಗಳ ರಕ್ತನ ತಗೊಂಡು ಕೊಟ್ಬಿಟ್ಟು ದೇವರ ಹತ್ರ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡ್ ಬಂದು ಎಲ್ಲರ ಮೇಲೆ ಚಿಮ್ಸ್ತಾ ಇದ್ರು. ಕರ್ತನ ದೇವಸ್ ತನ್ನ ರಕ್ತವನ್ನೇ ಕೊಟ್ಬಿಟ್ಟಿದ್ದಾರೆ, ಆ ರಕ್ತ ಏನಾಗಿದೆ, ದೇವ್ರ ಮುಂದೆ ಅಕ್ಸೆಪ್ಟ್ ಮಾಡಿ ಎಲ್ರಿಗೂ ನಿರಂತರವಾದ ರಕ್ಷಣೆ ಕೊಡುವಂತ ಒಂದು ಅವಕಾಶವನ್ನು, ಒಂದು ಪ್ಲಾನ್ ನ ದೇವ್ರು ಮಾಡಿದ್ದಾರೆ. ಎಲ್ರಿಗೂ ಜೀವ ಸಿಕ್ತು, ಎಲ್ರು ಪುನರ್ತನ ಆಗಿ ಬರ್ತಾರೆ, ಎಲ್ರು ಪುನರ್ತನ ಆಗಿ ಬಂದು ದೇವರ ಸತ್ಯವನ್ನ ಕೇಳ್ಕೊಳ್ಳುವಂತ ಒಂದು ರಕ್ಷಣೆ ಕರ್ತನ ಯೇಸುಕ್ರಿಸ್ತನು ಕೊಟ್ಟಂತ ರಕ್ತದಲ್ಲಿದೆ, ಆ ಯಾಜಕ ಸೇವೆಯಲ್ಲಿದೆ. ಹಾಗಾಗಿ ಯಾಜಕ ಸೇವೆ ತುಂಬಾ ದೊಡ್ಡದು, ಇನ್ನೂ ಮುಗ್ದಿಲ್ಲ ಅಲ್ವಾ. ಮೇಯ್ನ್ ಆಗಿ ನಾವೆಲ್ಲರೂ ಅರ್ಥ ಮಾಡ್ಕೊಬೇಕಾಗಿರೋದು, ಈ ಯಾಜಕ ಸೇವೆ ಇನ್ನೂ ಮುಗ್ದಿಲ್ಲ. ಯಾವಾಗ ಮುಗಿಯುತ್ತೆ ನೋಡ್ರಿ, ಏನ್ ಬ್ಲೆಸ್ಸಿಂಗ್ ಗೊತ್ತಾ, ನೀವು ನಾವು ಯಾಜಕ ಸೇವೆಯಲ್ಲಿ ನಮ್ಗೂ ಚಾನ್ಸ್ ಸಿಕ್ಬಿಡ್ತು. ಯೇಸು ಕ್ರಿಸ್ತನು ಹುಟ್ಟಿದ್ದು 2000 ವರ್ಷಗಳ ಹಿಂದೆ, ನಾವು ಹುಟ್ಟಿದ್ದು 2000 ವರ್ಷಗಳ ನಂತರ. ನಮ್ಗೆ ಅವ್ರಿಗೆ ಅವ್ರ ಹತ್ರ ಕನೆಕ್ಟ್ ಆಗಿದೆ ಅಂದ್ರೆ ನಾವು ಎಷ್ಟು ಭಾಗ್ಯವಂತರು, ಭಾಗ್ಯವಂತರು ಪುಣ್ಯವಂತರು ಅಂತ ಹೇಳ್ತಾರಲ್ವಾ, ಏನೋ ಪದಗಳು ಹೇಳ್ತಾರಲ್ವಾ, ಏನಂತ ಹೇಳ್ತಾರೆ, ಶ್ರೇಷ್ಠವಾದ ಜನ ನಾವು. ಅಥವಾ ಕೃಪೆ ನೋಡ್ರಿ ನಮ್ಗೆ, ನಮಗೂ ಕೂಡ ಈ ಯಾಜಕ ಸೇವೆಯಲ್ಲಿ ಪಾಲಿದೆ. ಏನಪ್ಪ ಅಂದ್ರೆ, ರಕ್ತವನ್ನ ನಾನು ಕೊಡ್ತೀನಪ್ಪ, ನಾನ್ ರ್ಯಾನ್ಸಮ್ ನಾನು ಕೊಡ್ತೀನಪ್ಪ. ದೇವ್ರ ಹೇಳ್ತಾರೆ, ಕರ್ತನ ದೇವಸ್ಕೃತಿ ಹೇಳ್ತಿರೋದು ಮಾತು ನಮ್ಗೆ ಸಭೆಗೆ ನೋಡಿರುವಂತ ಮಾತಿದು, ರ್ಯಾನ್ಸಮ್ ನ ಕೊಡ್ತೀನಿ, ದೇವರ ಸನ್ನಿಧಿ ಹೋಗ್ತೀನಿ, ನನ್ನ ರಕ್ತವನ್ನ ಕೊಡ್ತೀನಿ, ಆದ್ರೆ ಇಡೀ ಲೋಕದ ಮೇಲೆ ಇದನ್ನ ಚಿಮುಕಿಸುವಂತ ಕೆಲಸಕ್ಕೆ ನನ್ನ ಜೊತೆಗಿರ್ರಿ, ಇಡೀ ಲೋಕವನ್ನ ದೇವ್ರ ಬಳಿಗೆ ಕರ್ಕೊಂಡ್ ಬರುವಂತ ಕೆಲಸದಲ್ಲಿ ನನ್ನ ಜೊತೆಗೆ ಬನ್ರಿ, ನಾನು ಪ್ರಧಾನ ಯಾಜಕನಾಗಿದ್ರೆ ನನ್ನ ಜೊತೆ ಯಾಜಕರಾಗಿ ಬನ್ರಿ ಅಂತ ಕರೀದಾರೆ ನೋಡ್ರಿ. ಅವಕಾಶ ನಮ್ಗೆ ದೇವ್ರ ಮಕ್ಕಳಿಗೆ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಆತನ ಸದಾಕಾಲ ಯಾಜಕನಾಗಿರ್ತಾನೆ, ಆ ಯಾಜಕನ ಜೊತೆ ನಾವೇನೋ ಸೇರೋದಾಗಿದ್ರೆ ನಾವು ಕೂಡ ಸದಾಕಾಲ ಇರ್ತೀವಿ. ಆ ಯಾಜಕನ ಜೊತೆ ನಾವು ಸೇರಿಲ್ಲ ಅಂದ್ರೆ ನಾವು ಸದಾಕಾಲ ಇರಲ್ಲ ಅಲ್ವಾ. ಆ ಯಾಜಕ ಸೇವೆಗೆ ಇವತ್ತು ನಮ್ಗೆ ಕರೆ ಬಂತು. ಅದರಿಂದ ಮುಂದೆ ಬರುವಂತಹ ದಿನಗಳಲ್ಲಿ ಇನ್ನೂ ಹಲವಾರು ವಿಷಯಗಳನ್ನ ದೇವರು ನಮಗೆ ತಿಳಿಸಕ್ಕೆ ಹಲವಾರು ಸತ್ಯನಾಗಿ ಇಟ್ಟಿದ್ದಾರೆ. ತಿಳ್ಕೊಳ್ಳಕ್ಕೆ ದೇವರು ನಮಗೆ ಸಹಾಯ ಮಾಡಲಿ. ಈ ಒಂದು ಸಮಯದಲ್ಲಿ ಈ ಒಂದು ಅವಕಾಶವನ್ನು ಕೊಟ್ಟಂತ ತಂದೆಯ ದೇವರಿಗೆ ಕರ್ತನ ಯೇಸುಕ್ರಿಸ್ತನ ಮೂಲಕ ಕೃತಜ್ಞತೆ ಸಲ್ಲಿಸುತ್ತಾ ನಿಮ್ಮೆಲ್ಲರಿಗೂ ವಂದನೆ ಸಲ್ಲಿಸುತ್ತಾ ಈ ಒಂದು ಪಾಠವನ್ನು ಮುಗಿಸ್ತೀನಿ. ದೇವರಿಗೆ ಪಾಠವನ್ನು ಆಶೀರ್ವದಿಸಲಿ.
ಪ್ರಾರ್ಥನೆ ಮಾಡಿ ಮುಗಿಸೋಣ. ಓಕೆ ಬಸವರಾಜ್ ಬಿರ ಪ್ರಾರ್ಥನೆ ಮಾಡ್ತೀರಾ? ಕೇಳಿಸ್ತದೆ ಬ್ರದರ್ ಈಗ? ಕೇಳಿಸ್ತಾ ಇದೆ, ಕೇಳಿಸ್ತಾ ಇದೆ. ಓಕೆ ಬ್ರದರ್.